ಹಲೋ ನಮಸ್ಕಾರ ಎಲ್ಲರಿಗೂ ಡಿವೈನ್ ಗಾಡೆಸ್ ಟಾರೋಗೆ ಆತ್ಮೀಯ ಸ್ವಾಗತ. ನನ್ನ ಹೆಸರು ನೀತು. ಇವತ್ತಿನ ಟಾರೋ ರೀಡಿಂಗ್ ಅಬ್ಸಲ್ಯೂಟ್ಲಿ ಬ್ಯೂಟಿಫುಲ್ ಲವ್ಲಿ ಗಾರ್ಜಿಯಸ್ ರೀಡಿಂಗ್. ಯಾಕೆಂದರೆ ಇವತ್ತು ನಾವು ನೇಚರ್ ಸ್ಪಿರಿಟ್ಸ್ ಜೊತೆ ಕನೆಕ್ಟ್ ಆಗ್ತಾ ಇದ್ದೀವಿ. ನೇಚರ್ ಸ್ಪಿರಿಟ್ಸ್ ಅಂತಂದರೆ ಅರ್ತ್ ಮೇಲೆ ದೇ ಆಲ್ ಆರ್ ಲೈಕ್ ಸ್ಟೂವರ್ಡ್ಸ್ ಆಫ್ ಅರ್ತ್, ಅಂದರೆ ಅರ್ಥನ ನೋಡ್ಕೊಳ್ಳೋದಕ್ಕೆ ಅಂತಾನೆ ಇರೋವಂಥ ಒಂದು ಎನರ್ಜೀಸ್ ಇವರು. ನ್ಯಾಚುರಲ್ ನೇಚರ್ ಸ್ಪಿರಿಟ್ಸ್ ಲೈಕ್ ಫೇರೀಸ್ ಇರ್ಬೋದು, ನೋಮ್ಸ್ ಇರ್ಬೋದು, ಮರ್ಮೇಡ್ಸ್ ಇರ್ಬೋದು, ವಾಟರ್ ಬೀಯಿಂಗ್ಸ್ ಇರ್ಬೋದು, ಡ್ರ್ಯಾಗನ್ಸ್ ಇರ್ಬೋದು. ದೇ ಆಲ್ ಡೆಡಿಕೇಟ್ ದೇರ್ ಲೈಫ್ ಅರ್ಥದು ಸ್ಯಾಂಕ್ಟಿಟಿನ, ಬ್ಯೂಟಿನ, ಅದರ ದ ಪ್ಯೂರಿಟಿ ಆಫ್ ಅರ್ಥನ ಸೇಫ್ ಗಾರ್ಡ್ ಮಾಡೋಕ್ಕೆ ಅಂತಲೇ ಈ ನೇಚರ್ ಸ್ಪಿರಿಟ್ಸ್ ಎಲ್ಲ ಇರೋದು. ಸೊ ಇವತ್ತು ನೇಚರ್ ಸ್ಪಿರಿಟ್ಸ್ ಜೊತೆ ಕನೆಕ್ಟ್ ಮಾಡಿ ಏನು ಮೆಸೇಜಸ್ ಇದೆ, ಏನು ನಮಗೆ ಹೇಳಬೇಕಂತ ಅಂದ್ಕೊಳ್ತಾ ಇದ್ದಾರೆ. ನನಗೆ ಅನ್ನಿಸ್ತಾ ಇರೋ ಪ್ರಕಾರ ಅವ್ರು ಏನೋ ತಿಳಿಸ್ಬೇಕು, ವಿಚ್ ಇಸ್ ಅ ಮಿಸ್ಸಿಂಗ್ ಪೀಸ್ ಆಫ್ ದ ಪಝಲ್. ಆ ಪಝಲಲ್ಲಿ ಇದು ಮಿಸ್ಸಿಂಗ್ ಪೀಸ್ ಥರ. ನೀವು ಇದನ್ನು ಮಾಡಿದರೆ ಬೇಗ ಬೇಗ ಪ್ರೋಗ್ರೆಸ್ ಆಗ್ಬೋದು, ಮುಂದೆ ಹೋಗ್ಬೋದು, ಇಲ್ಲ ಅಲೈನ್ಮೆಂಟಿಗೆ ಬರ್ಬೋದು. ಸೊ ಸಮಥಿಂಗ್ ಈಸ್ ಮಿಸ್ಸಿಂಗ್. ಆ ಮಿಸ್ಸಿಂಗ್ ಪೀಸ್ ಏನು ಅಂತ ಹೇಳಬೇಕು ಅಂತ ಬರ್ತಾ ಇದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ನೋಡೋಣ. ಓಕೆ, ಸೊ 2 ಗ್ರೂಪ್ ಇದೆ ನಮ್ಮ ಹತ್ರ. ಇದು ಗ್ರೂಪ್ ನಂಬರ್ 1, ಗ್ರೂಪ್ ನಂಬರ್ 2. ಇದು ಫೇರಿ ಎನರ್ಜೀಸ್, ನೇಚರ್ ಸ್ಪಿರಿಟ್ಸ್, ಫೇರಿ ಎನರ್ಜೀಸ್. ನೀವು ಫೇರಿನ ಅಥವಾ ಈ ನ್ಯಾಚುರಲ್ ಸ್ಪಿರಿಟ್ಸ್ನ, ನೇಚರ್ ಸ್ಪಿರಿಟ್ಸ್ನ ನೀವು ನಂಬಿಲ್ಲ ಅಂದರೂ ಪರವಾಗಿಲ್ಲ. ಈ ಮೆಸೇಜಸ್ ಎಲ್ಲ ಬಂದು ಆ ಎನರ್ಜಿಗೆ ಟ್ಯೂನ್ ಮಾಡಿ ತರ್ತಾರೋ ಅಂಥ ಮೆಸೇಜಸ್ಸು. ಸೊ ಡೆಫಿನೆಟ್ಲಿ ನಿಮ್ಮ ಡೈಲಿ ಲೈಫಿಗೆ ರೆಲೆವೆಂಟ್ ಆಗಿರುತ್ತೆ. ರೈಟ್, ಸೊ ನಿಮಗೆ ಯಾವ ಎನರ್ಜಿ ನಿಮ್ಮ ಅಟೆನ್ಷನನ್ನು ಪುಲ್ ಮಾಡ್ತಾ ಇದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಫೇರಿ ಎನರ್ಜೀಸ್, ಇದು ಮರ್ಮೇಡ್ ಎನರ್ಜೀಸ್. ದೀಸ್ ಆರ್ ಓಷನ್ ಬೀಯಿಂಗ್ಸ್, ಸಿ, ಓಷನ್ ಅಲ್ಲೆಲ್ಲ ಇರೋವಂಥ ಬೀಯಿಂಗ್ಸ್. ಇದು ಎನರ್ಜಿ. ಇದು ಫೇರೀಸ್, ಇದು ನೇಚರಲ್ಲಿ, ಸ್ಪೆಸಿಫಿಕ್ ಆಗಿ ನೇಚರಲ್ಲಿ ಇರೋವಂಥ ಎಲಿಮೆಂಟಲ್ ಎನರ್ಜೀಸ್ ಇದು. ಓಕೆ, ಸೊ ಯಾವುದು ನಿಮ್ಮ ಗಮನನ ಸೆಳೀತಾ ಇದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ಗೆ ಹೋಗಿ ಟೈಮ್ ಸ್ಟ್ಯಾಂಪ್ಸ್ ಮೇಲೆ ಕ್ಲಿಕ್ ಮಾಡಿ. ಅದು ನಿಮ್ಮ ನೇಚರ್ ಸ್ಪಿರಿಟ್ಸಿಂದ ಮೆಸೇಜಸ್ಸು. ಓಕೆ, ಸೊ ಗ್ರೂಪ್ ನಂಬರ್ 1 ನಿಮ್ಮ ರೀಡಿಂಗು ಇವಾಗ ಸ್ಟಾರ್ಟ್ ಮಾಡ್ತೀನಿ. ಸ್ವಾಗತ. ಗ್ರೂಪ್ ನಂಬರ್ 1, ನೀವು ಫೇರಿ ಎನರ್ಜಿನ ಸೆಲೆಕ್ಟ್ ಮಾಡ್ಕೊಂಡಿದ್ರೆ, ಇಲ್ಲ ಈ ಡೆಕ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರೆ, ಬೇಸ್ಡ್ ಆನ್ ನಿಮಗೆ ಯಾವುದು ಅಟ್ರಾಕ್ಟ್ ಆಗ್ತಾ ಇದೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಇದು ನಿಮ್ಮ ಗಮನ ಇದ್ರ ಕಡೆ ಬಂದಿದ್ರೆ ಇದು ನಿಮ್ಮ ಮೆಸೇಜಸ್ಸು. ನೀವು ಫೇರೀಸ್ನ ನಂಬೇಕಂತ ಇಲ್ಲ, ದಟ್ ಈಸ್ ಆಬ್ಸಲ್ಯೂಟ್ಲಿ ಅಪ್ ಟು ಯು. ನೀವು ನಂಬ್ತಿರೋ ಬಿಡ್ತಿರೋ. ಬಟ್ ಎನರ್ಜೀಸ್ ಬಂದು ಇದಕ್ಕೆ ಕನೆಕ್ಟ್ ಮಾಡಿದಾಗ ಇವರಿಂದ ಏನು ಮೆಸೇಜಸ್ ಬರ್ತಾ ಇದೆ, ಏನು ನಿಮ್ಗೆ ಇವಾಗ ನಿಮ್ಮ ಗಮನಕ್ಕೆ ತರಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ, ಅದನ್ನೆಲ್ಲ ನೋಡೋಣ. ಫಸ್ಟ್ ಆಫ್ ಆಲ್ ಫೇರಿ ಎನರ್ಜೀಸ್ ಬಂದು ಇಟ್ ಇಸ್ ಫನ್. ಓಕೆ, ವೆರಿ ಸ್ಪಾಂಟೇನಿಯಸ್ ಮತ್ತು ಫನ್. ಇವರು ಒಂದು ಸಮಯಕ್ಕೋಸ್ಕರ ಸೆಲೆಬ್ರೇಟ್ ಮಾಡೋದಕ್ಕೆ ಕಾಯೋದಿಲ್ಲ. ಈ ಸಮಯ ಬಂದಾಗ ಮಾತ್ರ ಸೆಲೆಬ್ರೇಟ್ ಮಾಡ್ತೀನಿ ಅಂತ ಕಾಯೋದಿಲ್ಲ. ದೇ ಆರ್ ವೆರಿ ಫನ್, ನಾಟಿ, ಲವ್ಲಿ ಬೀಯಿಂಗ್ಸ್ ಅಂತ. ಫಾರ್ ಎಕ್ಸಾಂಪಲ್, ಈಗ ಏನಿಲ್ಲ, ಏನೋ ಒಂದು ಅವರು ಫಾರೆಸ್ಟಲ್ಲಿ ಇಲ್ಲ ಗಾರ್ಡನಲ್ಲಿ ಸುಮ್ಮನೆ ಹಾಗೆ ನಡ್ಕೊಂಡು ಓಡಾಡಬೇಕಾದ್ರೆ ಏನಾದರೂ ಒಂದು ಶೈನಿಂಗ್ ಆಬ್ಜೆಕ್ಟ್ ಏನಾದರೂ ನೋಡಿದ್ರೆ ದೇ ಆಲ್ ಗ್ಯಾದರ್ ಟುಗೆದರ್ ಆ್ಯಂಡ್ ಡಾನ್ಸ್. ಅವರು ಅಷ್ಟು ಎಂಜಾಯ್ ಮಾಡ್ತಾರೆ ಅವರ ಎಕ್ಸಿಸ್ಟೆನ್ಸ್ನ. ಎನಿಥಿಂಗ್ ಶೈನಿ, ಎನಿಥಿಂಗ್ ಬ್ಯೂಟಿಫುಲ್, ದೇ ಸ್ಟಾರ್ಟ್ ಟು ಡಾನ್ಸ್, ದೇ ಸ್ಟಾರ್ಟ್ ಟು ಸಿಂಗ್, ದೇ ಸ್ಟಾರ್ಟ್ ಟು ಸೆಲೆಬ್ರೇಟ್. ಓಕೆ, ದೇ ಆರ್ ಬಿಗ್ ಆನ್ ಸೆಲೆಬ್ರೇಷನ್. ಜೀವನದಲ್ಲಿ ಅವ್ರಿಗೆ ಸೆಲೆಬ್ರೇಷನ್ ಇಸ್ ದೇರ್ ಕೀ. ಹ್ಯಾಪಿನೆಸ್, ಇನ್ನರ್ ಚೈಲ್ಡ್ ಎನರ್ಜಿ ಅಂತಾರಲ್ಲ, ದಟ್ ಈಸ್ ವಾಟ್ ಫೇರಿ ಎನರ್ಜಿ ಈಸ್. ನಿಮಗೆ ಹೊರಗಡೆಯಿಂದ ಫೇರಿ ಎನರ್ಜಿಗೆ ಕನೆಕ್ಟ್ ಮಾಡಬೇಕು, ಇದು ನಿಜನಾ ಅಲ್ವಾ ಅಂತೆಲ್ಲ ಡೌಟ್ ಇದ್ದರೆ, ದಿಸ್ ಈಸ್ ಯುವರ್ ಇನ್ನರ್ ಚೈಲ್ಡ್ ಎನರ್ಜಿ. ಓಕೆ, ನಿಮ್ಮ ಇನ್ನರ್ ಚೈಲ್ಡ್ ಇಟ್ ಈಸ್ ವೆರಿ ಇನ್ನಸೆಂಟ್. ಏನು ನೋಡಿದ್ರು ಖುಷಿ ಆಗುತ್ತೆ, ಏನು ನೋಡಿದ್ರು ಕ್ಯೂರಿಯಾಸಿಟಿ ಇರುತ್ತೆ, ಏನು ನೋಡಿದ್ರು ಅದನ್ನು ತೊಗೋಬೇಕಂತ ಅನ್ಸುತ್ತೆ. ಸುಮ್ಮನೆ ನಗತ್ತೆ, ಸುಮ್ಮನೆ ಎಲ್ಲರನ್ನೂ ಮಾತಾಡಿಸ್ತೀನಿ ಅಂತ ಹೋಗುತ್ತೆ, ಎಲ್ಲರ ಜೊತೆ ಹೋಗ್ತೀನಿ ಅಂತ ಹೋಗುತ್ತೆ. ದೇರ್ ಇಸ್ ನೋ ಡಿಫ್ರೆನ್ಸಿಯೇಷನ್. ದಿಸ್ ಇಸ್ ಅಬ್ಸಲ್ಯೂಟ್ಲಿ ಪ್ಯೂರ್ ಜಾಯ್ ಆ್ಯಂಡ್ ಎಂಜಾಯ್ಮೆಂಟ್ ಲೈಫಲ್ಲಿ. ಸೊ ಸೀರಿಯಸ್ನೆಸ್ ಬಿಟ್ಟು ಯಾವಾಗ ನಾವು ಈ ಖುಷಿ ಎನರ್ಜಿ, ಫನ್ ಎನರ್ಜಿ, ಹ್ಯಾಪಿನೆಸ್ ಎನರ್ಜಿನಲ್ಲಿ ಮಕ್ಕಳ ಥರ ಇರ್ತೀವಿ, ಆವಾಗ ನಮಗೆ ಜೀವನದಲ್ಲಿ ಏನು ಬೇಕದು ಬೇಗ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಆಲ್ಸೋ ಜೀವನದಲ್ಲಿ ಆಗೋದು ಅನ್ನೋದಕ್ಕಿಂತ ಮುಖ್ಯವಾಗಿ ನಮ್ಮ ಪ್ಯೂರಿಟಿ, ನಮ್ಮ ಇನ್ನಸೆನ್ಸ್ನ ಕಳ್ಕೊಳ್ದಿರ ನಾವು ಜೀವನ ಮಾಡಬೇಕು ಅಂತ ನಿಮಗೆ ಮಿಸ್ಸಿಂಗ್ ಪೀಸ್ ಆಫ್ ದ ಪಝಲ್ ಅಂತ ಹೇಳ್ತಾ ಇದ್ದಾರೆ. ನೀವು ಜೀವನದಲ್ಲಿ ತುಂಬ ಸೀರಿಯಸ್ ಆಗಿಬಿಟ್ಟಿದ್ರೆ, ನೀವು ಈ ಡೆಕ್ ಸೆಲೆಕ್ಟ್ ಮಾಡ್ಕೊಂಡಿದ್ರೆ, ಆಬ್ಸಲ್ಯೂಟ್ಲಿ ದಿಸ್ ಈಸ್ ಅ ರಿಮೈಂಡರ್, ಗೋ ಹ್ಯಾವ್ ಫನ್ ಅಂತ ಹೇಳಿ. ಡೋಂಟ್ ವೇಟ್ ಫಾರ್ ಈ ದಿನ ಬರುತ್ತೆ, ಈ ಸೆಲೆಬ್ರೇಷನ್ಗೆ, ಈ ಆ್ಯನಿವರ್ಸರಿ ಬರುತ್ತೆ, ಇಲ್ಲ ಈ ಹಬ್ಬ ಬರುತ್ತೆ, ಈ ಥರ ಎಲ್ಲ ಒಂದು ಸಮಯಕ್ಕೋಸ್ಕರ ವೇಟ್ ಮಾಡ್ದಿರಾ, ಕ್ರಿಯೇಟ್ ಹ್ಯಾಪಿನೆಸ್. ನಿಮ್ಮ ಲೈಫಲ್ಲಿ ಹ್ಯಾಪಿನೆಸ್ನ ಕ್ರಿಯೇಟ್ ಮಾಡೋದಕ್ಕೆ ಟ್ರೈ ಮಾಡಿ, ಸೆಲೆಬ್ರೇಟ್ ಮಾಡೋದಕ್ಕೆ ಟ್ರೈ ಮಾಡಿ. ಮತ್ತು ಫೇರಿ ಎನರ್ಜೀಸ್ ಅವ್ರ ಜೀವನದಲ್ಲಿ, ಅವ್ರ ಮನೆಯಲ್ಲಿ, ಅವ್ರ ಫ್ಯಾಮಿಲಿನಲ್ಲೇ ಏನೂ ಆಗಬೇಕಂತಲ್ಲ. ಅವ್ರದ್ದು ಇಡೀ ಫೇರಿ ಗ್ಯಾದರಿಂಗ್ ಬಂದು ಇಟ್ ಈಸ್ ಅಬೌಟ್ ಕಮ್ಯುನಿಟಿ. ಯಾರೇ ಒಂದು ಅವ್ರಿಗೆ
ಅವ್ರ ಕಮ್ಯುನಿಟಿನಲ್ಲಿ ಯಾರಿಗೆ ಏನೇ ಒಳ್ಳೇದಾಗಲಿಲ್ಲ, ಯಾರಿಗೆ ಏನೇ ಅನ್ನಿಸ್ಲಿ, ಎಲ್ಲರೂ ಸೇರ್ಕೊಂಡು ಸೆಲೆಬ್ರೇಟ್ ಮಾಡ್ತಾರೆ. ಒಬ್ಬರು ಕೂತ್ಕೊಂಡು ಸೆಲೆಬ್ರೇಟ್ ಮಾಡೋದಲ್ಲ. ದಿಸ್ ಈಸ್ ಅಬೌಟ್ ಕಮ್ಯುನಿಟಿ. ನೀವು ನಿಮ್ಮ ಫ್ರೆಂಡ್ಸಿಂದ ಎಲ್ಲ ಜನರಿಂದ ದೂರ ಆಗಿ ನೀವು ಐಸೋಲೇಷನಲ್ಲಿದ್ದರೆ, ಏನು ಮಾಡೋಕ್ಕೂ ಇಷ್ಟ ಇಲ್ಲ, ಮೂಡ್ ಬರ್ತಾ ಇಲ್ಲ, ಯಾಕೆ ಹಿಂಗೆ ನಾನು ಒಂಟಿಯಾಗಿಬಿಟ್ಟೆ, ಈ ಥರ ಎಲ್ಲ ಅನ್ನಿಸ್ತಿದ್ರೆ ದ ಟೈಮ್ ಹ್ಯಾಸ್ ಕಮ್. ನೀವು ಮತ್ತೆ ಸೆಲೆಬ್ರೇಷನಿಗೆ ಹೋಗೋ ಅಂತ ಇಲ್ಲ, ಮತ್ತೆ ವಾಪಸ್ಸು ಲೈಕ್ ಇಟ್ ಇಸ್ ಟೈಮ್ ಟು ಗೋ ಬ್ಯಾಕ್ ಟು ಬೀಯಿಂಗ್ ಯು ಅಂತ ಹೇಳ್ತಾ ಇದ್ದಾರೆ. ಅಷ್ಟು ಇನ್ನಸೆಂಟ್, ಅಷ್ಟು ಪ್ಯೂರ್, ಅಷ್ಟು ಎನರ್ಜೆಟಿಕ್, ಅಷ್ಟು ಬ್ಯೂಟಿಫುಲ್ ಎನರ್ಜಿ ನಿಮ್ಮದು. ಬಟ್ ಯು ಹ್ಯಾವ್ ಫರ್ಗಾಟನ್ ಅಬೌಟ್ ಇಟ್. ಮರ್ತೋಗ್ಬಿಟ್ಟಿದ್ದೀರಾ ನೀವು ಎಷ್ಟು ಫನ್ ಅಂತ. ಸೊ ಬ್ರಿಂಗ್ ದಟ್ ಫನ್ ಬ್ಯಾಕ್. ಸೆಲೆಬ್ರೇಟ್ ಮಾಡೋದಕ್ಕೆ ಆಪರ್ಚುನಿಟೀಸ್ ಹುಡುಕಿ, ಖುಷಿಯಾಗಿ ಇರೋದಕ್ಕೆ ಪ್ರಯತ್ನ ಪಡಿ. ಎಲ್ಲ ಸಿಚುವೇಶನಲ್ಲೂ ಸಿಲ್ವರ್ ಲೈನಿಂಗ್ನ ಹುಡುಕಿ. ಎಲ್ಲ ಪರಿಸ್ಥಿತಿನಲ್ಲೂ ಏನೋ ಒಂದು ಖುಷಿ ಪಡುವಂಥ ಒಂದು ವಿಚಾರ ಇರುತ್ತೆ, ಅದು ಏನು ಅಂತ ಹುಡುಕಿ. ಸೊ ಕಾನ್ಷಿಯಸ್ ಆಗಿ ಡಿಸೈಡ್ ಮಾಡಿ, ಐ ವಿಲ್ ವರ್ಕ್ ವಿತ್ ಮೈ ಇನ್ನರ್ ಚೈಲ್ಡ್ ಅಂತ ಹೇಳಿ. ಆ ಇನ್ನರ್ ಚೈಲ್ಡ್ ಬಂದು ಐ ಆಮ್ ಸೀಯಿಂಗ್ ಇಟ್ ಈಸ್ ಕ್ರೇವಿಂಗ್. ನಾನು ಖುಷಿಯಾಗಿರಬೇಕು, ನಾನು ಆಚೆ ಬರಬೇಕು, ಐ ವಾಂಟ್ ಟು ಡೂ ದ್ಯಾಟ್, ಐ ವಾಂಟ್ ಟು ಡೂ ದಿಸ್ ಅಂತ ಎಕ್ಸೈಟ್ಮೆಂಟಲ್ಲಿದೆ. ಇದು ಮಾಡ್ತೀನಿ, ಅದು ಮಾಡ್ತೀನಿ, ಅಲ್ಲಿ ಹೋಗ್ತೀನಿ, ಇಲ್ಲಿ ಬರ್ತೀನಿ, ಇದನ್ನು ಕಲಿತೀನಿ, ಈ ಥರ ಎಕ್ಸೈಟ್ಮೆಂಟನ್ನು ಡೋಂಟ್ ಸಪ್ರೆಸ್ ಮಾಡ್ಕೋಬೇಡಿ ನಿಮ್ಮ ಒಳಗಡೆ. ಯೂನಿವರ್ಸ್ ನಿಮ್ಮ ಥ್ರೂ ವರ್ಕ್ ಮಾಡೋದೇ ನಿಮ್ಮ ಇನ್ನಸೆಂಟಿಂದ, ನಿಮ್ಮ ಕ್ರಿಯೇಟಿವಿಟಿಯಿಂದ, ನಿಮಗೆ ಬರ್ತಾ ಇರೋ ಅರ್ಜಸ್ಸಿಂದ. ಸೊ ಅದನ್ನೆಲ್ಲ ತಡಿಬೇಡಿ, ನಿಮ್ಮ ಒಳಗಡೆ ಆ ಯೂನಿವರ್ಸ್ನ ವರ್ಕ್ ಮಾಡೋದಕ್ಕೆ ಬಿಡಿ ಅಂತ ಹೇಳ್ತಾ ಇದ್ದಾರೆ. ಡೋಂಟ್ ಲೂಸ್ ಹೋಪ್ ಅಂತ ಹೇಳ್ತಾರೆ. ಸಿ ದರ್ ಇಸ್ ಅ ರೇನ್ಬೋ, ದರ್ ಇಸ್ that dove. Don't lose hope. Hope is always there even if we can't see it. Optimistic expectation can help change a negative situation into positive one. ಇದು ತುಂಬ ಸೀರಿಯಸ್ ಆಗಿದೆ. ನೀವು ಜೀವನದಲ್ಲಿ ಯಾಕೆ ಏನೂ ಆಗ್ತಾ ಇಲ್ಲ, ಯಾಕೆ ಮುಂದೆ ಹೋಗ್ತಾ ಇಲ್ಲ, ಏನೇ ಒಂದು ಟೆನ್ಷನ್ ಇರಲಿ, ಫೇರಿ ಎನರ್ಜಿ ನಿಮಗೆ ರಿಮೈಂಡ್ ಮಾಡ್ತಾ ಇರೋದು, ನೀವು ಆ ಚೈಲ್ಡಿಶ್ ಇನ್ನಸೆಂಟ್ ಎನರ್ಜಿನಲ್ಲಿ, ಕ್ಯೂರಿಯಸ್ ಎನರ್ಜಿನಲ್ಲಿ, ಎಕ್ಸೈಟ್ಮೆಂಟ್ ಎನರ್ಜಿನಲ್ಲಿ ಇಲ್ಲ ಅಂತ ಅಂದರೆ ಯು ಕೆನಾಟ್ ಮ್ಯಾನಿಫೆಸ್ಟ್ ಎನಿಥಿಂಗ್ ಇನ್ ಟು ಯುವರ್ ಲೈಫ್. ನೀವು ಹೋಪ್ನ, ನೀವು ಟ್ರಸ್ಟ್ನ, ಬಿಲೀಫ್ನ ಕಳ್ಕೊಳ್ದಿರ. ನೀವು ಯಾವಾಗ ಮಕ್ಳಿಗೆ ಥರ, ಈ ಮಗುಗೆ ಗೊತ್ತಿರತ್ತೆ ಇಂಥದ್ದು ಬೇಕು ಅಂತ ಅದ್ರ ತಂದೆಗೆ ಇಲ್ಲ ತಾಯಿಗೆ ಹೇಳಿದಾಗ ಅದು ಬಂದೇ ಬರುತ್ತೆ, ಹೆಂಗಾದರೂ ಬರುತ್ತೆ, ನಂಗೆ ಗೊತ್ತು ಅದು ಬರುತ್ತೆ ಅನ್ನೋ ಥರ ಆ ಪವರಲ್ಲಿ, ಆ ಕ್ಯೂರಿಯಾಸಿಟಿನಲ್ಲಿ, ಆ ಪಾಸಿಟಿವ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಕಾಯ್ತಾ ಇರುತ್ತೆ. ಸೊ ಆ ಥರ ಗೆಟ್ ಎಕ್ಸೈಟೆಡ್ ಅಂತ ಹೇಳ್ತಾ ಇದ್ದಾರೆ. ಮತ್ತು ಈ ಮಕ್ಕಳು ಏನಾದರೂ ಆಟ ಆಡಬೇಕಾದ್ರೆ ಕ್ಯಾರೆಕ್ಟ್ರಲ್ಲಿ ಇನ್ವಾಲ್ವ್ ಆಗಿಬಿಡ್ತಾರೆ. ಫಾರ್ ಎಕ್ಸಾಂಪಲ್, ಈ ಮಗು ಏನಾದರೂ ನಾನು ಟೀಚರ್ ಅಂತ ಅಸ್ಯೂಮ್ ಮಾಡಿಕೊಂಡು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಅದು ಟೀಚರ್ ಥರ ಅವ್ರ ಅಕ್ಕಂದು ದುಪ್ಪಟ್ಟ ಎಲ್ಲ ಸುತ್ತಕೊಂಡು ನಾನು ಟೀಚರ್ ಅಂತ ಹೇಳಿ ಅದು ಇರೋ ಮರ ಗಿಡಕ್ಕೆಲ್ಲ ಹೊಡೆದು ಪಾಠ ಹೇಳ್ಕೊಡೋದು. ಸೊ ಈ ಥರದ ಗೆಟ್ ಇನ್ವಾಲ್ವ್ಡ್ ಇನ್ ಟು ದ ಕ್ಯಾರೆಕ್ಟರ್. ನಾವು ಮ್ಯಾನಿಫೆಸ್ಟ್ ಮಾಡಬೇಕಾದ್ರೆ ಆ್ಯಸ್ ಅ ಹ್ಯೂಮನ್ ಬೀಯಿಂಗ್ ನಾವು ಏನು ಬೇಕು ಅದರ ಕ್ಯಾರೆಕ್ಟರ್ಗೆ ವೆನ್ ವಿ ಡೋಂಟ್ ಸ್ಟೆಪ್ ಇನ್, ಅದು ಮ್ಯಾನಿಫೆಸ್ಟ್ ಆಗೋದು ಕಷ್ಟ. ಫಾರ್ ಎಕ್ಸಾಂಪಲ್, ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕಾದ್ರೆ, ನಾನು ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ದೇ ಮೇಡ್ ಮೀ ವಿಜುವಲೈಸ್ ಆ್ಯಂಡ್ ಇಮ್ಯಾಜಿನ್ ಆ್ಯಂಡ್ ಅಸ್ಯೂಮ್ ದಟ್ ನನ್ನ ಹತ್ರ ಆಲ್ರೆಡಿ ಕಮ್ಯುನಿಟಿ ಇದೆ, ಆಲ್ರೆಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರೋ ಥರ. ಸಬ್ಸ್ಕ್ರೈಬ್ ಮಾಡಿದಾಗ ನಾನು ಕಮ್ಯುನಿಟಿನಲ್ಲಿ ಏನು ಥರ ಮೆಸೇಜಸ್ ಎಲ್ಲ ಪೋಸ್ಟ್ ಮಾಡ್ತೀನಿ. ದೇ ಮೇಡ್ ಮಿ ಸ್ಟೆಪ್ ಇನ್ ಟು ದ ಕ್ಯಾರೆಕ್ಟರ್. ಓಕೆ, ಸೊ ಆ ಕ್ಯಾರೆಕ್ಟರಲ್ಲಿ ನಿಂತ್ಕೊಂಡು ನೀವು ವಿಜುವಲೈಸೇಷನ್ ಮಾಡಿದಾಗ, ಇಲ್ಲ ಆ ಮಕ್ಕಳಿಗೆ ಡೌಟ್ ಇರೋದಿಲ್ಲ, ನಾನು ಟೀಚರ್ ಅಲ್ಲ ಅನ್ನೋ ಡೌಟ್ ಒಂದು ಸೆಕೆಂಡ್ಗೂ ಇರೋದಿಲ್ಲ. ದೇ ಕಂಪ್ಲೀಟ್ಲಿ ಗೆಟ್ ಇನ್ ಟು ದ ಎನರ್ಜಿ. ನಾನು ಟೀಚರ್ ಅಂತ ಅಂದ್ಕೊಂಡು ಎಲ್ಲರನ್ನೂ ಹೊಡೆದು ಎಲ್ಲರನ್ನೂ ಬೈದು ಅವು ಪಾಡಿಗೆ ಆಟ ಆಡ್ತಾ ಇರ್ತವೆ. ಇದನ್ನು ನೀವು ಅಬ್ಸರ್ವ್ ಮಾಡಿರ್ಬೋದು. ಮಕ್ಕಳನ್ನ ಅಬ್ಸರ್ವ್ ಮಾಡಿದ್ರೆ ದೇ ಆರ್ ಆಬ್ಸಲ್ಯೂಟ್ಲಿ ನಾಟ್ ಬಾದರ್ಡ್. ಯಾರಾದರೂ ನೀನು ಟೀಚರ್ ಅಲ್ಲ, ಏನು ಹಿಂಗಾಡ್ತಾ ಇದೆಯಾ ಅಂತ ಅಂದರೆ ಅವ್ರು ಕೇರ್ ಕೂಡ ಮಾಡೋದಿಲ್ಲ. ಸೊ ಈ ಥರ ಜಸ್ಟ್ ಅನ್ ಎಕ್ಸಾಂಪಲ್, ನಾನು ಟೀಚರ್ ಅಂತ ಇಲ್ಲ, ಸೈಂಟಿಸ್ಟ್ ಇರ್ಬೋದು, ಡಾಕ್ಟರ್ ಇರ್ಬೋದು, ಏನೋ ಒಂದು ನೀವು ಏನೇ ಕೊಟ್ಟರು, ಈ ಕಿಚನ್ ಸೆಟ್ ಆಟ ಕೊಟ್ಟರು, ಅದ್ರ ಆ ಸಣ್ಣ ಐಟಮ್ ಒಳಗಡೆ ಏನು ಅಡುಗೆ ಮಾಡೋಕ್ಕಾಗತ್ತೆ, ಬಟ್ ಅದು ಅಸ್ಯೂಮ್ ಮಾಡ್ಕೊಳ್ತಾರೆ, ನಾನು ಕಿಚನಲ್ಲಿದ್ದೀನಿ, ನಾನು ಅಡುಗೆ ಮಾಡ್ತಾಯಿದ್ದೀನಿ, ನಿಮ್ಮನ್ನೆಲ್ಲ ಕುಳಿಸ್ಕೊಂಡು ನಿಮಗೆಲ್ಲ ಊಟ ಕೊಡ್ಬೋದು. ಸೊ ದಟ್ ಈಸ್ ದ ಕೈಂಡ್ ಆಫ್ ಇನ್ನಸೆನ್ಸ್ ವಿಚ್ ಯು ಆರ್ ಮಿಸ್ಸಿಂಗ್. ಆ ಫನ್ ಎಲಿಮೆಂಟ್ ಮಿಸ್ ಮಾಡ್ತಾ ಇದ್ದೀರಾ. ಗೆಟ್ ಇನ್ ಟು ದ ಕ್ಯಾರೆಕ್ಟರ್ ಆಫ್ ವಾಟ್ ಯು ವಾಂಟ್. ನಿಮ್ಗೆ ಏನು ಬೇಕು ಅದು ನಿಮಗೆ ಆಲ್ರೆಡಿ ಆಗಿದೆ ಅಂತ ನಾವು ಎಲ್ಲಿ ತನಕ ಇಮ್ಯಾಜಿನ್ ಮಾಡ್ಕೊಳ್ಳೋದಿಲ್ಲ. ಅದು ಆಗೋದು ತುಂಬ ಕಷ್ಟ ಆಗುತ್ತೆ, ತುಂಬ ದೂರ ಇದೆ ನಮಗೆ. ಅದು ನಮ್ಮ ಮ್ಯಾನಿಫೆಸ್ಟೇಷನ್ ತುಂಬ ದೂರ ಇದೆ ಅಂತ ಅನಿಸುತ್ತೆ. ಯಾಕೆಂದರೆ ನಮಗೆ ಅದು ನಂಬಿಕೆ ಇರೋದಿಲ್ಲ. ನಮಗೆ ಬೇಕಾಗಿರೋದು ಇಲ್ಲಿದ್ರೆ ನಮ್ಮ ಒಂದು ಮ್ಯಾನಿಫೆಸ್ಟೇಷನ್ ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪ್ನ ಫುಲ್ ಮಾಡಬೇಕಂತಂದರೆ ಯು ಸ್ಟಾರ್ಟ್ ಟು ಗೆಟ್ ಇನ್ ಟು ದ ಕ್ಯಾರೆಕ್ಟರ್. ಸೊ ನಿಮ್ಗೆ ಏನು ಬೇಕೋ ಅದು ಹತ್ತಿರ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಯು ಹ್ಯಾವ್ ಟು ಜಸ್ಟ್ ಕ್ಲೋಸ್ ದ ಗ್ಯಾಪ್ ಮ್ಯಾನಿಫೆಸ್ಟ್ ಮಾಡೋದಕ್ಕೆ. ಸೊ ಹೌ ಡು ಯು ಕ್ಲೋಸ್ ದ ಗ್ಯಾಪ್? ನೀವು ಯಾವಾಗ ಆ ಕ್ಯಾರೆಕ್ಟ್ರಲ್ಲಿ ಇನ್ವಾಲ್ವ್ ಆಗ್ತೀರಾ, ಫಾರ್ ಎಕ್ಸಾಂಪಲ್ ನೀವು ರಿಲೇಷನ್ಶಿಪ್ ಬೇಕು ಅಂತ ಅಂದ್ಕೊಂಡಿದ್ರೆ, ಈ ಮಗುಗೆ ಏನಾದರೂ ಬೇಕು ಅಂದರೆ ಹೆಂಗೆ ಮಾಡುತ್ತೆ, ಇಟ್ ಜಸ್ಟ್ ಪ್ಲೇ
ಪ್ಲೇಸ್ ದ ಗೇಮ್. ಸೊ ಯು ಹ್ಯಾವ್ ಟು ಸ್ಟಾರ್ಟ್ ಪ್ಲೇಯಿಂಗ್ ದ ಗೇಮ್. ಇದನ್ನು ಗೇಮ್ ಥರ ಅಂದ್ಕೊಂಡು ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ನೀವು ಸೀರಿಯಸ್ ಆಗಿದ್ದು, ಇಲ್ಲ ನಾನು ಈ ಥರ ಇವತ್ತು 2 ಗಂಟೆಗೆ ಈ ಕೆಲಸ ಮಾಡ್ತೀನಿ, ಈ ಥರ ನೀವು ಸೀರಿಯಸ್ ಆಗಿ ಇದನ್ನು ಮ್ಯಾನಿಫೆಸ್ಟ್ ಮಾಡೋಕ್ಕೆ ಹೋದರೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಬಿ ಹೋಪ್ಫುಲ್, ಬಿ ಪಾಸಿಟಿವ್, ಬಿ ಆಪ್ಟಿಮಿಸ್ಟಿಕ್, ನಾಟ್ ಬೀಯಿಂಗ್ ಪಾಸಿಟಿವ್, ಬೀಯಿಂಗ್ ಆಪ್ಟಿಮಿಸ್ಟಿಕ್. ಬರ್ತಾ ಇದೆ ಅನ್ನೋವಂಥ ಒಂದು ಪ್ಯೂರ್ ಇಂಟೆನ್ಷನ್. ಲುಕ್ ಎಟ್ ದಟ್. ಯಾ, ಯುವರ್ ಇಂಟೆನ್ಷನ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ರೈಟ್ ನೌ. ದ ಫೇರಿ ಆಫ್ ಮ್ಯಾನಿಫೆಸ್ಟೇಷನ್, ಅಬ್ಸಲ್ಯೂಟ್ಲಿ. ಸೊ ಡೆಫಿನೆಟ್ಲಿ ನೀವೇನೋ ಮ್ಯಾನಿಫೆಸ್ಟ್ ಮಾಡ್ಬೇಕಂತ ಅನ್ಕೊಳ್ತಾ ಇದ್ದೀರಾ. ವಿ ಹ್ಯಾವ್ ಅ ಫೇರಿ ಆಫ್ ಮ್ಯಾನಿಫೆಸ್ಟೇಷನ್ will help you to use your wishes wisely. Manifest your heart's desire with pure intention and for the highest good of all. Absolutely. ನೀವೇನು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ, ಸೊ ಅದಕ್ಕೇ ಫೇರಿ ಎನರ್ಜಿ ಬಂದು ನೀವು ತುಂಬ ಸ್ಟ್ರಗಲ್ ಮಾಡ್ತಿದ್ರೆ ಮ್ಯಾನಿಫೆಸ್ಟ್ ಮಾಡೋಕ್ಕೆ ಆಗ್ತಿಲ್ಲ ಅಂತ. ದಟ್ ಈಸ್ ವಾಟ್ ದೇ ಆರ್ ಟೆಲ್ಲಿಂಗ್. ಯು ಹ್ಯಾವ್ ಟು ಬಿ ಒನ್, ಗೆಟ್ ಇನ್ ಟು ಅ ಇನ್ನಸೆಂಟ್ ಎನರ್ಜಿ, ಆ ಚೈಲ್ಡ್ ಎನರ್ಜಿ. ನಿಮ್ಮ ಇನ್ನರ್ ಚೈಲ್ಡ್ ಜೊತೆ ನೀವು ವರ್ಕ್ ಮಾಡಬೇಕಾಗಿರುವಂಥ ಸಮಯ ಇದು. ನೀವು ಸೀರಿಯಸ್ ಆಗಿ ನೀವು 30 years 40 years 50 years ಏಜಲ್ಲಿ ನಿಂತ್ಕೊಂಡು ನೀವು ಮ್ಯಾನಿಫೆಸ್ಟ್ ಮಾಡೋಕ್ಕಾಗೋದಿಲ್ಲ. ಆಲ್ವೇಸ್ ಮ್ಯಾನಿಫೆಸ್ಟೇಷನ್ ಹ್ಯಾಪನ್ಸ್ when we are having fun. ನೀವು ಎಷ್ಟೊಂದು ಸಲ ನೋಡಿದರೆ, ನೀವು ಏನಾದರೂ ಬೇಕಂತ ಡೆಸ್ಪರೇಟಾಗಿ ಅಂದ್ಕೊಂಡು ಟೆನ್ಷನ್ ಮಾಡ್ಕೊಂಡಿರ್ತೀರಾ. ಆದರೆ ಸ್ವಲ್ಪ ಕಾಲ ಅದನ್ನು ಮರ್ತು ಹೋಗಿ ನೀವು ಬೇರೆ ಏನೋ ಮಾಡ್ತಿರ್ತೀರ. ಇವತ್ತು ನಾನು ಅದು ಮಾಡಲೇ ಇಲ್ವಲ್ಲ ಅಂತ ಅಂದ್ಕೊಂಡಾಗ ಆ ಗ್ಯಾಪಲ್ಲಿ ಮ್ಯಾನಿಫೆಸ್ಟೇಷನ್ ಆಗೋಗಿರುತ್ತೆ. ನಾವು ಯಾವಾಗ ಟೈಟ್ನೆಸ್ನ, ನಮ್ಮ ಗ್ರಿಪ್ನ ಲೂಸ್ ಮಾಡ್ತೀವಿ, ಮ್ಯಾನಿಫೆಸ್ಟೇಷನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಿಮ್ಮ ಪ್ರಾಬ್ಲಮ್ ಅದು. ದಟ್ ಈಸ್ ದ ಮಿಸ್ಸಿಂಗ್ ಪೀಸ್ ಅಂತ ಹೇಳ್ತಾ ಇದ್ದಾರೆ. ಮತ್ತು ಬಾಟಮ್ ಆಫ್ ದ ಡೆಕ್ಕಲ್ಲಿ ವಿ ಹ್ಯಾವ್ ಸೆಲೆಬ್ರೇಷನ್. You have this is absolutely fairies energy. Like ನೀವು ಸೆಲೆಬ್ರೇಟ್ ಮಾಡಬೇಕಂತ, you have to find reasons to celebrate. How can you celebrate today? How can you celebrate your life today? ಹೆಂಗೆ ನಿಮ್ಮ ಜೀವನನ ನೀವು ಇವತ್ತು ಸೆಲೆಬ್ರೇಟ್ ಮಾಡೋಕ್ಕಾಗತ್ತೆ? ಹೆಂಗೆ ನಿಮ್ಮ ಖುಷಿನ ನೀವು 4 ಜನದ ಹತ್ರ ಹಂಚ್ಕೊಳ್ಳೋಕ್ಕಾಗತ್ತೆ? ಹೌ ಕ್ಯಾನ್ ಯು ಶೇರ್ ಯುವರ್ ಹ್ಯಾಪಿನೆಸ್? ಬೇರೆಯವ್ರ ಖುಷಿನಲ್ಲಿ ನಿಮ್ಮ ಖುಷಿನ ಹೆಂಗೆ ಕಾಣೋದು? ಬೇರೆಯವ್ರು ಸಕ್ಸಸ್ ಆಗ್ತಿದ್ರೆ ಹೆಂಗೆ ನೀವು ಅವರಿಗೋಸ್ಕರ ಖುಷಿ ಪಡೋದು? ಸೊ ನೀವು ಈ ಥರ ಬೇರೆಯವ್ರನ್ನ ಲೈಕ್ ನಮ್ಮ ಹತ್ರ ಅದಿಲ್ಲ ಅಂತಂದರೆ, ಫಾರ್ ಎಕ್ಸಾಂಪಲ್ ನಮಗೆ ಒಂದು ಕಾರ್ ಬೇಕು, ಈ ಥರ ಒಂದು ಪರ್ಫೆಕ್ಟ್ ಮಾಡೆಲ್ ಕಾರ್ ಬೇಕು ಅಂದಾಗ ನಾವು ದಾರಿನಲ್ಲಿ ಹೋಗ್ಬೇಕಾದ್ರೆ ಅದೇ ಮಾಡೆಲ್ ಕಾರ್ನ ನಾವೆಲ್ಲಾದರೂ ನೋಡಿದ್ರೆ ಯು ಹ್ಯಾವ್ ಟು ಬಿ ಹ್ಯಾಪಿ. ದಟ್ ಈಸ್ ಅ ಸೈನ್. ಓಕೆ, ನೀವು ಇದನ್ನು ನಿಮ್ಮ ಜೀವನಕ್ಕೆ ಸೆಳೀತಾ ಇದ್ದೀರಾ, ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ ಅಂತ. ಅದೇ ಆ ಕಾರ್ನ ಬೇರೆಯವ್ರ ಹತ್ರ ನೋಡಿದಾಗ ಎಲ್ಲ ಇವ್ರಿಗೆ ಸಿಗುತ್ತೆ, ನನಗೆ ಮಾತ್ರ ಸಿಗೋದಿಲ್ಲ, ಈ ಥರ ಅಂದ್ಕೊಂಡಾಗ ಯು ಆರ್ ಡಿಸ್ಕನೆಕ್ಟಿಂಗ್. ಈ ಗ್ಯಾಪ್ ಏನು ತೋರಿಸ್ದೆ, ಈ ಗ್ಯಾಪ್ ಇನ್ನೂ ದೂರ ಆಗ್ತಾ ಹೋಗುತ್ತೆ. ಸೊ ಆ ಗ್ಯಾಪನ್ನ ನೀವು ಕ್ಲೋಸ್ ಮಾಡಬೇಕು, ಹತ್ರ ಬರಬೇಕಂತ ಅಂದರೆ ನೀವು ಈ ಥರ ಎಲ್ಲಿ ನಿಮಗೆ ಏನು ಬೇಕೋ ಅದನ್ನು ನೋಡ್ತಾ ಇದ್ದರೆ, ಅದನ್ನು ಅಪ್ರಿಷಿಯೇಟ್ ಮಾಡ್ತಾ ಇದ್ದರೆ, ಗ್ರ್ಯಾಟಿಟ್ಯೂಡ್ ಹೇಳ್ತಾ ಇದ್ದರೆ, ಸೆಲೆಬ್ರೇಟ್ ಮಾಡ್ತಾ ಇದ್ದರೆ, ನೀವು ಗ್ಯಾಪ್ ಕ್ಲೋಸ್ ಮಾಡ್ತಾ ಹೋಗ್ತೀರಾ. ನಮ್ದು ಒಂದೇ ಕೆಲಸ ಗ್ಯಾಪ್ ಕ್ಲೋಸ್ ಮಾಡೋದು. ನಮಗೇನು ಬೇಕು ಅದು ಎಲ್ಲಿದೆ ಅದೆರಡರದು ಆ ಎನರ್ಜೆಟಿಕ್ ಗ್ಯಾಪ್ ಕ್ಲೋಸ್ ಮಾಡಿದಾಗ ಮ್ಯಾನಿಫೆಸ್ಟೇಷನ್ ಆಗೋದು. ಸೊ ಆ ಗ್ಯಾಪ್ ಕ್ಲೋಸ್ ಮಾಡೋಕ್ಕೆ ಏನು ಬೇಕೋ ಅದನ್ನು ಮಾತ್ರ ಮಾಡಿ. ಫಾರ್ ಎಕ್ಸಾಂಪಲ್ ನೀವು ಸಣ್ಣ ಆಗಬೇಕಂತ ಅಂದ್ಕೊಂಡಿರ್ತೀರ, ನಿಮ್ಮ ಐಡಿಯಲ್ ವೇಟ್ ಬಂದು ಒಂದು 55-60 ಏನೋ ಒಂದು ಇಟ್ಕೊಳ್ಳಿ. ಅಲ್ಲಿಗೆ ಹೋಗ್ಬೇಕಂತಂದರೆ ನೀವು ಬೇರೆಯವ್ರು ಸಣ್ಣ ಇರೋರನ್ನ ನೋಡಿ ಅವ್ರಿಗೆ ಏನು ತಿಂದರೂ ಅವ್ರು ದಪ್ಪ ಆಗಲ್ಲ. ಇವ್ರು ನೋಡಿ ಇವ್ರು ಮಾತ್ರ ಹಿಂಗಿದ್ದಾರೆ, ನನಗೆ ಏನು ಮಾಡಿದ್ರು ಇಷ್ಟು ಕಷ್ಟಪಟ್ಟರು ನಂಗೆ ಹೋಗ್ತಾ ಇಲ್ಲ. ಆ ಥರ ಬೇರೆಯವ್ರ ಮೇಲೆ ಡೋಂಟ್ ಗೆಟ್ ಎನ್ವಿಯಸ್, ಡೋಂಟ್ ಗೆಟ್ ಜೆಲಸ್. ನೀವು ಯಾವಾಗ ಅವರ ಒಂದು ಅಚೀವ್ಮೆಂಟ್ನ ನೀವು ಸೆಲೆಬ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಆ ಗ್ಯಾಪ್ ಕ್ಲೋಸ್ ಮಾಡ್ತಾ ಹೋಗ್ತೀರಾ ಅಂತ ಹೇಳ್ತಾ ಇದ್ದಾರೆ. ಸೊ ದಟ್ ಈಸ್ ವಾಟ್ ಈಸ್ ಮಿಸ್ಸಿಂಗ್ ಇನ್ ಯುವರ್ ಲೈಫ್. ಇದನ್ನು ಹೆಂಗೆ ನೀವು ಈ ಗ್ಯಾಪ್ನ ಕ್ಲೋಸ್ ಮಾಡೋದು? ಬಿ ಹ್ಯಾಪಿ, ಸೆಲೆಬ್ರೇಟ್ ಅದರ್ಸ್ ಸಕ್ಸಸ್. ಬೇರೆಯವರ ಸಕ್ಸಸ್ನ ನೀವು ನಿಮ್ಮದೇ ಸಕ್ಸಸ್ ಆಯ್ತೇನೋ ಅನ್ನೋ ಥರ ಸೆಲೆಬ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಏಕೆಂದರೆ ಯು ಆರ್ ಬೇಸಿಕ್ಲಿ ಅಲೈನಿಂಗ್. ನಾವು ಆ ಥರ ಬೇರೆಯವ್ರ ಸಕ್ಸಸ್ನ ನೋಡಿ ಖುಷಿ ಪಡ್ತಾ ಇದ್ದಷ್ಟು ನಿಮಗೆ ಅಲೈನ್ ಆಗ್ತಾ ಹೋಗುತ್ತೆ ಅದು ಅಂತ ಹೇಳ್ತಾ ಇದ್ದಾರೆ. ಬೇರೆಯವ್ರನ್ನ ನೋಡಿ ನಾವು ಜಲಸ್ ಪಟ್ಕೊಳ್ಳೋದ್ರಿಂದ ನೀವು ಆ್ಯಕ್ಚುಲಿ ಅದರಿಂದ ನಿಮಗೆ ಬೇಕಾಗಿರೋದ್ರಿಂದ ದೂರ ಹೊರಟೋಗ್ತಾ ಇರ್ತೀರಾ. ಎಲ್ಲರಿಗೂ ಅಷ್ಟೇ, ನೀವಂತ ಅಲ್ಲ, ನನಗೂ ಪ್ರತಿಯೊಬ್ಬರಿಗೂ ನಾವು ಯಾವಾಗ ನಮಗೆ ಬೇಕು. ಈಗ ಫಾರ್ ಎಕ್ಸಾಂಪಲ್ ನನ್ನ ಚಾನಲ್ಲು, ಈ ಚಾನಲ್ಲು ಡಿವೈನ್ ಗಾಡೆಸ್ ಟ್ಯಾರೋ, ಇಟ್ ಹ್ಯಾಸ್ ಟು ರೀಚ್ ಸಮ್ ಹ್ಯೂಜ್ ಸಬ್ಸ್ಕ್ರೈಬರ್ ಅಮೌಂಟ್. ತುಂಬ ಜನಕ್ಕೆ ಸಹಾಯ ಆಗಬೇಕು, ತುಂಬ ಜನಕ್ಕೆ ಇದು ಸೇರಬೇಕು, ತಲುಪಬೇಕು ಅಂದಾಗ ನಾನು ಯಾರೋ ಆಲ್ರೆಡಿ ಸಕ್ಸಸ್ ಆಗಿರೋರನ್ನ ನೋಡಿ ಇವ್ರದ್ದು ನೋಡಿ ಏನು ಇದು ಈ ಥರ ಆಗೋಗ್ತಾ ಇದೆ, ಇವ್ರದ್ದು ನನಗೆ ಮಾತ್ರ ಹಿಂಗೆ ಆಗ್ತಾ ಇಲ್ಲ ಅಂತ ಅಂದ್ಕೊಂಡಾಗ ನನಗೇನು ಬೇಕೋ ಅದರಿಂದ ನಾನು ದೂರ ಹೊರಟೋಗ್ತಾ ಇದ್ದೀನಿ. ಐ ಹ್ಯಾವ್ ಟು ಸೆಲೆಬ್ರೇಟ್. ನಾನು ಬೇರೆ ಚಾನಲ್ಸ್ನ ಆ್ಯಕ್ಚುಲಿ ಐ ಹ್ಯಾವ್ ಅ ಪ್ರಾಸೆಸ್ ಬ್ಲೆಸ್ಸಿಂಗ್ ದೀಸ್ ಚಾನಲ್ಸ್. ಇಲ್ಲ ಯಾರು ತುಂಬ ಸಹಾಯ ಮಾಡ್ತಾ ಇದ್ದಾರೆ, ಯಾರಿಂದ ತುಂಬ ಸಹಾಯ ಆಗ್ತಾ ಇದೆ, ಈ ಯೂಟ್ಯೂಬಲ್ಲಿ ಇರ್ಬೋದು, ಎಲ್ಲೇ ಇರಲಿ, ಯಾವುದೇ ಸೋಷಿಯಲ್ ಪ್ಲ್ಯಾಟ್ಫಾರ್ಮಲ್ಲಿ ಐ ಕೀಪ್ ಸೆಂಡಿಂಗ್ ದೆಮ್ ಬ್ಲೆಸ್ಸಿಂಗ್ಸ್. ಅವ್ರಿಗೆ ಬ್ಲೆಸ್ಸಿಂಗ್ಸನ್ನು ಯಾವಾಗಲೂ ಕಳಿಸ್ತಾ ಇರ್ತೀನಿ. ಅವ್ರು ಇನ್ನೂ ಚೆನ್ನಾಗಿ ಬೆಳೀರಿ, ಅವ್ರು ಇನ್ನೂ ಚೆನ್ನಾಗಿ ಬೆಳೀಲಿ, ಎಷ್ಟು ಸಹಾಯ ಮಾಡೋಕ್ಕಾಗತ್ತೆ ಅವ್ರ ಜೀವನದಲ್ಲಿ ಅಷ್ಟು ಸಹಾಯ ಮಾಡಲಿ, ಎಷ್ಟು ಜನಕ್ಕೆ ಸಹಾಯ ತಗೊಳ್ಳೋ ಅಂಥ ಒಂದು ಎನರ್ಜಿನಲ್ಲಿದ್ದಾರೆ ಅಷ್ಟು ಜನಕ್ಕೆ ಆ ಸಹಾಯ ತಲುಪಲಿ ಅಂತ ಹೇಳಿ ಐ ಹ್ಯಾವ್ ಅ ಪ್ರಾಸೆಸ್ ಆಫ್ ಬ್ಲೆಸ್ಸಿಂಗ್ಸ್. ಒಂದು, ಐ ಕೀಪ್ ಬ್ಲೆಸ್ಸಿಂಗ್ ಮೈ ಪಾಸ್ಟ್
ಯಾರ್ಯಾರು ನೋವು ಮಾಡಿದರು, ಯಾರು ಬಿಟ್ಟು ಹೋದರು, ಯಾರು ನಮಗೆ ಹಾರ್ಟ್ ಬ್ರೇಕ್ ಆಗಿ ಯಾರಿಂದ ಏನೆಲ್ಲ ತೊಂದರೆ ಆಯಿತು, ಐ ಬ್ಲೆಸ್ ದೆಮ್. ಐ ಹ್ಯಾವ್ ಅ ಪ್ರಾಸೆಸ್ ಎವ್ರಿ ಸಿಂಗಲ್ ಡೇ. ಅವ್ರನ್ನೆಲ್ಲ ಬ್ಲೆಸ್ ಮಾಡೋದು. ಥ್ಯಾಂಕ್ ಯು ಸೋ ಮಚ್. ನೀವು ಅವತ್ತು ನನ್ನ ಬಿಟ್ಟು ಹೋಗಿಲ್ಲ ಅಂದಿದ್ರೆ, ನೀವು ಅವತ್ತು ನನಗೆ ಮೋಸ ಮಾಡಿಲ್ಲ ಅಂದರೆ, ನನಗೆ ಹಾರ್ಟ್ ಬ್ರೇಕ್ ಆಗಿಲ್ಲ ಅಂದಿದ್ದರೆ, ನಾನು ಇವತ್ತು ಈ ಪರಿಸ್ಥಿತಿನಲ್ಲಿ ಇಷ್ಟು ಸ್ಟ್ರಾಂಗ್ ಆಗಿ, ಇಷ್ಟು ಫ್ಲೂಯೆಂಟ್ ಆಗಿ, ಇಷ್ಟು ಕಾನ್ಫಿಡೆಂಟ್ ಆಗಿ ನಾನು ಇರೋದಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ನಾನು ಯಾರಂತ ನನ್ನನ್ನು ತಿಳಿಸ್ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಅಂತ ಅವರಿಗೆಲ್ಲ ಥ್ಯಾಂಕ್ಸ್ ಹೇಳಿ. ಫ್ರೆಂಡ್ಸಿಗೆ, ಫ್ಯಾಮಿಲಿಗೆ ಬ್ಲೆಸ್ ಮಾಡಿಲ್ಲ ಅಂದರೂ ನೀವು ಈ ಥರ ಬ್ಲೆಸ್ಸಿಂಗ್ಸ್ ಕಳಿಸಿದಾಗ ಯು ವಿಲ್ ಸಿ ಲೈಕ್ 100-fold ಗ್ರೋತ್. ಓಕೆ, ನೀವು ಏನೋ ಒಂದು ಸಣ್ಣ ಪುಟ್ಟದ್ದು ಮ್ಯಾನಿಫೆಸ್ಟ್ ಮಾಡ್ಕೋಬೇಕಂತಿದ್ರೆ ಯುವರ್ ಮ್ಯಾನಿಫೆಸ್ಟೇಷನ್ ಗ್ರೋಸ್. ಲೈಕ್ ನೀವು ಅಂದ್ಕೊಳೋದಕ್ಕಿಂತ ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಬ್ಲೆಸ್ಸಿಂಗ್, ಗ್ರ್ಯಾಟಿಟ್ಯೂಡ್, ಸೆಲೆಬ್ರೇಷನ್ ಈಸ್ ದ ಕೀ. ಗ್ರೂಪ್ ನಂಬರ್ 1. ಸೊ ಎಲ್ಲರನ್ನೂ ಬ್ಲೆಸ್ ಮಾಡಿ, ಎಲ್ಲರಿಗೂ ಪ್ರೀತಿ ಕಳಿಸಿ, ಗ್ರ್ಯಾಟಿಫಿಕೇಷನಲ್ಲಿರಿ, ಖುಷಿಯಾಗಿರಿ. ಅಂದರೆ ಎಲ್ಲನೂ ಒಂದು ಗ್ರ್ಯಾಟಿಟ್ಯೂಡ್ ಮೈಂಡ್ ಸೆಟ್ಟಲ್ಲಿ ಎಲ್ಲನೂ ನೋಡಿ, ಎಲ್ಲರೂ ಬೆಳೀಲಿ, ಜೊತೆಗೆ ನಾನು ಬೆಳಿತೀನಿ ಅಂತ ಅನ್ನಿ. ಯಾವಾಗ ಅವ್ರಿಗೆ ಬೆಳಿಬಾರ್ದು, ನಾನು ಮಾತ್ರ ಬೆಳಿಬೇಕಂತ ಅಂದ್ಕೊಳ್ತೀವಿ, ನಾವು ಆ ಎನರ್ಜೆಟಿಕ್ ಗ್ಯಾಪ್ನ ದೂರ ಮಾಡ್ತಾ ಹೋಗ್ತಾ ಇರ್ತೀವಿ. ಎಲ್ಲೆಲ್ಲಿ ನಿಮಗೆ ಬೇಕಾಗಿರೋದು ಕಾಣಿಸ್ತಾ ಇರುತ್ತೆ, ಇಟ್ಸ್ ಅ ಸೈನ್ ಯೂನಿವರ್ಸಿಂದ. ಆಗ ಕನ್ಫರ್ಮ್ ಮಾಡ್ತಾ ಇರಿ, ಅಫರ್ಮ್ ಮಾಡ್ತಾ ಇರಿ, ಎಸ್ ದಟ್ ಈಸ್ ವಾಟ್ ಐ ವಾಂಟ್ ಆ್ಯಂಡ್ ಐ ಬ್ಲೆಸ್ them. ಇದೇ ನನಗೆ ಬೇಕಾಗಿರೋದು. ಇದು ಯಾರ ಹತ್ರ ಆಲ್ರೆಡಿ ಇದೆ, ಐ ಆಮ್ ಬ್ಲೆಸ್ಸಿಂಗ್ ದೆಮ್. ಓಕೆ, ಯಾರ ಹತ್ರನೋ ಕಾರ್ ಇದೆ, ಯಾರೋ ಬಿಸ್ನೆಸ್ಸಲ್ಲಿ ಅಚೀವ್ ಮಾಡಿರ್ತಾರೆ, ನಿಮ್ಮ ಫ್ರೆಂಡೇ ಇಟ್ಕೊಳ್ಳಿ, ನಿಮಗಿಂತ ಚೆನ್ನಾಗಿರ್ಬೋದು, ನಿಮಗಿಂತ ನೀವು ಬೇಕಾಗಿರೋ ವೇಟಲ್ಲಿ ಅವ್ರು ಆಲ್ರೆಡಿ ಇರ್ಬೋದು, ಅವ್ರು ಆಲ್ರೆಡಿ 55-60 ಇರ್ಬೋದು. ಬ್ಲೆಸ್ ದೆಮ್, ದ್ಯಾಟ್ ಈಸ್ ಬ್ಯೂಟಿಫುಲ್. ಓಕೆ, ದಟ್ ಈಸ್ ವಾಟ್ ಐ ವಾಂಟ್, ದಟ್ ಈಸ್ ಬ್ಯೂಟಿಫುಲ್. ಸೊ ಆ ಥರ ನೀವು ಬ್ಲೆಸ್ಸಿಂಗ್ಸ್ ಮಾಡ್ತಾ ಇದ್ರೆ ನಿಮ್ಮ ಮ್ಯಾನಿಫೆಸ್ಟೇಷನ್ಸು ನಿಮ್ಮ ಜೀವನದಲ್ಲಿ ಯು ವಿಲ್ ಎಕ್ಸ್ಪ್ಯಾಂಡ್, ಯು ವಿಲ್ ಗ್ರೋ. ಓಕೆ, ಸೊ ಅದು ಮಿಸ್ಸಿಂಗ್ ಪೀಸ್ ಅಂತ ಹೇಳ್ತಾ ಇದ್ದಾರೆ. ಅದು ಅಬ್ಸಲ್ಯೂಟ್ಲಿ ಫೇರಿ ಎನರ್ಜಿ, ದೇರ್ ಇಸ್ ನೋ ಡೌಟ್ ಅಟ್ ಆಲ್. ಫೇರಿ ಎನರ್ಜೀಸ್ ಬಂದು ದೇ ಸೆಲೆಬ್ರೇಟ್ ಫಾರ್ ನೋ ರೀಸನ್. ಸುಮ್ಮನೆ ಹಾಗೆ ಹೋಗ್ತಾ ಡಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸುಮ್ಮನೆ ಹಾಗೆ ಏನೋ ಒಂದು ಫ್ರೂಟ್ ಸಿಗುತ್ತೆ ದಾರಿನಲ್ಲಿ, ಎಲ್ಲ ಹಂಚ್ಕೊಂಡು ತಿಂತಾರೆ. ದೇ ಸ್ಟಾರ್ಟ್ ಜಂಪಿಂಗ್, ದೇ ಗೆಟ್ ಎಕ್ಸ್ಟ್ಯಾಟಿಕ್, ದೇ ಗೆಟ್ ಆಬ್ಸಲ್ಯೂಟ್ಲಿ ಲೈಕ್ ಅದು ಹೇಳೋಕ್ಕೆ ಆಗಲ್ಲ, ಕಂಟೇಜಿಯಸ್ಲಿ ಬ್ಯೂಟಿಫುಲ್ ಆ್ಯಂಡ್ ಸೆಲೆಬ್ರೇಟರಿ ಎನರ್ಜಿ ಅವ್ರದ್ದು. ಎಲ್ಲರೂ ಸೆಲೆಬ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಎವ್ರಿ ಈವ್ನಿಂಗ್ ದೇ ಸೆಲೆಬ್ರೇಟ್. ಸೊ ದ್ಯಾಟ್ ಈಸ್ ಬ್ಯೂಟಿಫುಲ್, ದ್ಯಾಟ್ ಈಸ್ ವಾಟ್ ದೇ ಆರ್ ಟೆಲ್ಲಿಂಗ್ ಯು. ಓಕೆ, 9 of Swords, ದಿಸ್ ಇಸ್ ವರಿ. ಈ ಎನರ್ಜಿನಲ್ಲಿ ನೀವೇನು ಮ್ಯಾನಿಫೆಸ್ಟ್ ಮಾಡೋಕ್ಕಾಗಲ್ಲ. ಈ ಯೋಚನೆಯಲ್ಲಿ, ಡೆಸ್ಪರೇಷನಲ್ಲಿ, ಅಬ್ಸೆಷನಲ್ಲಿ, ಇದು ಬೇಕೇ ಬೇಕು ಅಂತ ನೀವು ಯೋಚನೆ ಮಾಡಿದಾಗ ಅದು ಎನರ್ಜೆಟಿಕ್ ಗ್ಯಾಪ್ ಕ್ಲೋಸ್ ಮಾಡ್ತಾ ಇಲ್ಲ, ನೀವು ಇನ್ನೂ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದೀರಾ. ಎನರ್ಜೆಟಿಕ್ ಗ್ಯಾಪ್ ಇನ್ನೂ ದೊಡ್ಡದಾಗ್ತಾ ಇದೆ. ಆ ಗ್ಯಾಪ್ ಕ್ಲೋಸ್ ಮಾಡಬೇಕಂದ್ರೆ ಯು ಹ್ಯಾವ್ ಟು ಬಿ ಹ್ಯಾಪಿ. ಗ್ರ್ಯಾಟಿಟ್ಯೂಡಲ್ಲಿ, ಹ್ಯಾಪಿನೆಸ್ಸಲ್ಲಿ, ಸೆಲೆಬ್ರೇಷನ್ ಮಾಡ್ತಾ, ನೀವು ಯಾವಾಗ ಬೇಕು ಅಂತ ಇಂಟೆನ್ಷನ್ ಸೆಟ್ ಮಾಡಿಬಿಟ್ಟು ಕಾನ್ಫಿಡೆಂಟಲ್ಲಿ ಐ ನೋ ಐ ವಿಲ್ ಗೆಟ್ ಇಟ್ ಅನ್ನೋ ಕಾನ್ಫಿಡೆನ್ಸ್ನಲ್ಲಿ ನೀವು ಯಾವಾಗ ಜೀವನ ಮಾಡ್ತಿರ್ತೀರಾ, ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಈಸಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ದಿಸ್ ಇಸ್ ವಾಟ್ ದೇ ಆರ್ ಟಾಕಿಂಗ್ ಅಬೌಟ್. ಬಿ ಇನ್ ದಿಸ್ ಹ್ಯಾಪಿನೆಸ್, ಲೈಕ್ ಪೇಜ್ ಆಫ್ ಕಪ್ಸ್, ಡ್ರೀಮಿಂಗ್. ನಿಮ್ಮ ಮೈಂಡಲ್ಲಿ ಅದು ಆಲ್ರೆಡಿ ಆಗೋಗಿರೋ ಥರ ಗೆಟ್ ಇನ್ ಟು ದ ಕ್ಯಾರೆಕ್ಟರ್. ಆ ಮಕ್ಕಳು ಮಾಡ್ತಾರಲ್ಲ, ಸೊ ಗೆಟ್ ಇನ್ ಟು ದಟ್ ಇನ್ನೋಸೆಂಟ್ ಚೈಲ್ಡ್ ಲೈಕ್ ಕ್ಯಾರೆಕ್ಟರ್. ಅಲ್ಲಿಂದ ಆ ಪ್ಲೇಸಲ್ಲಿ ನಿಂತ್ಕೊಂಡು ಮ್ಯಾನಿಫೆಸ್ಟೇಷನ್ ಮಾಡೋಕ್ಕೆ ಟ್ರೈ ಮಾಡಿ. ಇಟ್ ಈಸ್ ಗೋಯಿಂಗ್ ಟು ಬಿ ವೆರಿ ಈಸಿ. ಇಟ್ ಈಸ್ ಗೋಯಿಂಗ್ ಟು ಬಿ ಫಾಸ್ಟರ್ ಅಂತ ಹೇಳ್ತಾ ಇದ್ದಾರೆ. ಬೇಗ ಮ್ಯಾನಿಫೆಸ್ಟೇಷನ್ ಸ್ಟಾರ್ಟ್ ಆಗುತ್ತೆ ಅಂತ. ಸೊ ಅದು ನಿಮ್ಮ ಮಿಸ್ಸಿಂಗ್ ಕೀ. ಇಷ್ಟೊಂದು ಸೀರಿಯಸ್ ಆಗಬೇಡಿ, ಹ್ಯಾವ್ ಫನ್. ಸೆಲೆಬ್ರೇಷನ್ ಮಾಡೋದಕ್ಕೆ ಆಪರ್ಚುನಿಟೀಸ್ ಹುಡುಕಿ, ಬೇರೆಯವ್ರಿಗೋಸ್ಕರ ಸೆಲೆಬ್ರೇಟ್ ಮಾಡಿ, ಬೇರೆಯವ್ರಿಗೆ ಬ್ಲೆಸ್ಸಿಂಗ್ ಕಳಿಸಿ, ಗ್ರ್ಯಾಟಿಫಿಕೇಷನಲ್ಲಿರಿ, ಗ್ರ್ಯಾಟಿಟ್ಯೂಡ್ ಎಲ್ಲದಕ್ಕೂ. ನಿಮ್ಮ ಸುತ್ತಮುತ್ತ ಏನೇನಾಗ್ತಾ ಇದೆ ಅದಕ್ಕೆಲ್ಲ ಗ್ರೇಟ್ಫುಲ್ ಆಗಿರಿ. ಸೊ ಹ್ಯಾವ್ ಫನ್. ನಿಮ್ಮ ಇನ್ನರ್ ಚೈಲ್ಡ್ ಈಸ್ ಹೂ ಈಸ್ ಗೋನ್ ಟು ಹೆಲ್ಪ್ ಯು. ನಿಮ್ಮ ಇನ್ನರ್ ಚೈಲ್ಡೇ ನಿಮಗೆ ಈಗ ಏನು ಬೇಕು ಜೀವನದಲ್ಲಿ ಅದನ್ನು ತರೋ ಅಂಥ ಪವರ್ ಇರೋದು ನಿಮ್ಮ ಇನ್ನರ್ ಚೈಲ್ಡಲ್ಲಿರೋ ಆ ಇನ್ನಸೆನ್ಸ್, ಕ್ಯೂರಿಯಾಸಿಟಿ ಆ್ಯಂಡ್ ಪಾಸಿಟಿವ್ ಎಕ್ಸ್ಪೆಕ್ಟೇಷನ್. ಇದೆಲ್ಲದ್ರಿಂದನೇ ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಬೇಗ ಆಗೋದು ಅಂತ ಹೇಳ್ತಾ ಇದ್ದಾರೆ ಫೇರಿ ರೆಲ್ಮಿಂದ. ದಟ್ ಈಸ್ ಆಬ್ಸಲ್ಯೂಟ್ಲಿ ಬ್ಯೂಟಿಫುಲ್, ವಂಡರ್ಫುಲ್ ಎನರ್ಜಿ. ಗ್ರೂಪ್ ನಂಬರ್ 1. ಸೊ ಅದು ನಿಮ್ಮ ಇವತ್ತಿನ ಮೆಸೇಜಸ್ಸು. ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ನಿಮ್ಗೆ ಏನು ಇಷ್ಟ ಆಯಿತು ಅಂತ. ಲವ್ ಯು ಆಲ್. ನಿಮ್ಮ ನೆಕ್ಸ್ಟ್ ರೀಡಿಂಗಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿ ತನಕ ಸೂಪರಾಗಿ ಊಟ ಮಾಡಿ, ಕಣ್ಣು ತುಂಬ ನಿದ್ದೆ ಮಾಡಿ, ಮನ್ಸಿಗೆ ಏನಿಡ್ಸುತ್ತೆ ಜಾಸ್ತಿ ಮಾಡಿ, ಖುಷಿಯಾಗಿರಿ. ಎಸ್ಪೆಷಲಿ ನೀವು ಗ್ರೂಪ್ ನಂಬರ್ 1, ಫೈಂಡ್ ಅ ರೀಸನ್ ಟು ಸೆಲೆಬ್ರೇಟ್ ಟುಡೇ. ಓಕೆ, ಬಾಯ್. ಸಿ ಇನ್ ಮೈ ನೆಕ್ಸ್ಟ್ ರೀಡಿಂಗ್. ಹಲೋ, ವೆಲ್ಕಮ್. ಗ್ರೂಪ್ ನಂಬರ್ 2. ನೀವು ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಇದು ನಿಮ್ಮ ರೀಡಿಂಗು. ನೀವು ಮರ್ಮೇಡ್ ಡೆಕ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ. ಮರ್ಮೇಡ್ ಎನರ್ಜಿ, ದೇ ಆರ್ ಓಷನ್ ಬೀಯಿಂಗ್ಸ್. ಮತ್ತು ಓಷನ್ ಬೀಯಿಂಗ್ಸ್ ಬಂದು ದೇ ಆರ್ ಹೈಲಿ ಇಂಟ್ಯೂಟಿವ್, ಎಮೋಷ್ನಲ್, ಫೀಲಿಂಗ್ಸ್, ತುಂಬ ಡೀಪ್ ಥಿಂಕರ್ಸ್, ಡೀಪ್ ಲವರ್ಸ್, ಮತ್ತು ಹೈಲಿ ಸೈಕಿಕ್ ಆ್ಯಂಡ್
ವೆರಿ ಎಮೋಷ್ನಲ್ ಬೀಯಿಂಗ್ಸ್. ಮರ್ಮೇಡ್ ಎನರ್ಜಿ ಬಂದು ದೇ ಆರ್ ವೆರಿ ವೆರಿ ಇಂಟು ಲವಿಂಗ್ ಎನರ್ಜಿ, ಕೈಂಡ್ನೆಸ್, ಲವ್, ಎಂಪ್ಯಾಥಿಕ್ ಎನರ್ಜಿ, ಮತ್ತು ಸ್ಪಿರಿಚುವಲ್ ಪವರ್ಸ್ ಅಂದರೆ ಸ್ಪಿರಿಚುವಲ್ ಸೂಪರ್ ಪವರ್ಸ್, ಇದೆಲ್ಲ ತುಂಬ ಜಾಸ್ತಿ ಮರ್ಮೇಡ್ ಎನರ್ಜಿಗೆ, ಮರ್ಮೇಡ್ಸ್ಗೆ ಇನ್ ಜನರಲ್. ಆ್ಯಂಡ್ ಆಲ್ಸೋ ದೇ ಆರ್ ಅಬೌಟ್ ಬ್ಯೂಟಿ. ಓಕೆ, ದೇ ಲೈಕ್ ಬ್ಯೂಟಿಫುಲ್ ಥಿಂಗ್ಸ್, ಲೈಕ್ ಅವ್ರ ಕೋರಲ್ಸ್ ಇರ್ಬೋದು, ಈ ಶೆಲ್ಸ್ ಇರ್ಬೋದು. ನೀವು ಓಷನ್ ಒಳಗಡೆ ನೀವು ಡಿಸ್ಕವರಿ ಚಾನಲ್ ಎಲ್ಲ ನೋಡಿದರೆ ಇಟ್ ಈಸ್ ಸೋ ಬ್ಯೂಟಿಫುಲ್, ಎಲ್ಲನೂ ಅನ್ಟಚ್ಡ್ ಪ್ಯೂರ್ ಬ್ಯೂಟಿ ಅದು. ಸೊ ಗ್ರೂಪ್ ನಂಬರ್ 2, ನೀವು ಈ ಮರ್ಮೇಡ್ ಎನರ್ಜಿ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಫಸ್ಟ್ ಮೆಸೇಜ್ ನಿಮಗೆ ಮರ್ಮೇಡ್ ರೆಲ್ಮಿಂದ ಬರ್ತಾ ಇರೋದು, ಡೋಂಟ್ ಬಿ ಅಫ್ರೇಡ್ ಆಫ್ ಯುವರ್ ಎಮೋಷನ್ಸ್ ಅಂತ. ಎಮೋಷನ್ಸ್ ಆರ್ ಯುವರ್ ಸೂಪರ್ ಪವರ್. ಆ ಡೀಪ್ ಥಿಂಕ್ ಮಾಡ್ತಿರಲ್ಲ, ಆ ಹಾರ್ಟಿಂದ ಅಷ್ಟು ಇನ್ ಡೆಪ್ತ್ ಲವ್ ಕೊಡ್ತೀರಾ, ಇನ್ ಡೆಪ್ತ್ ಎಮೋಷನ್ಸ್ನ ಫೀಲ್ ಮಾಡ್ತೀರಾ. ನಿಮ್ಮ ಪ್ರೀತಿನ ಪಡೆಯೋದಕ್ಕೆ ಜನರು ಆ್ಯಕ್ಚುಲಿ ದೇ ಹ್ಯಾವ್ ಟು ಬಿ ಲಕ್ಕಿ. ನಿಮ್ಮ ಪ್ರೀತಿನ ಅವ್ರು ಪಡೆಯೋದಕ್ಕೆ, ಅನುಭವಿಸೋದಕ್ಕೆ, ನೀವು ಯಾರಾದರೂ ಕಾನ್ಷಿಯಸ್ ಆಗಿ ನೀವು ಯಾರನ್ನಾದ್ರೂ ನಿಮ್ಮ ಜೀವನದಲ್ಲಿ ಬರೋದಕ್ಕೆ ನೀವು ಇನ್ವೈಟ್ ಮಾಡಿದ್ರೆ ದೇ ಆರ್ ಆ್ಯಕ್ಚುಲಿ ಲಕ್ಕಿ ಅಂತ ಹೇಳ್ತಾ ಇದ್ದಾರೆ. ಯು ಆರ್ ಹೈಲಿ ಬ್ಯೂಟಿಫುಲ್ ಬೀಯಿಂಗ್ಸ್ ನೀವು ಗ್ರೂಪ್ ನಂಬರ್ 2. ನಿಮ್ಮ ಎಮೋಷನ್ಸ್ಗೆ ಹೆದರ್ಕೋಬೇಡಿ. ನಿಮ್ಮ ಎಮೋಷನ್ಸಿಂದ ನಿಮಗೆ ನೋವಾಗ್ತಾ ಇಲ್ಲ, ನಿಮಗೆ ಎಮೋಷನ್ಸ್ನ ಮ್ಯಾನೇಜ್ ಮಾಡೋಕ್ಕೆ ಬರದೇ ಇರೋದ್ರಿಂದ ನೋವಾಗ್ತಾ ಇರೋದು. ಇಷ್ಟು ಡೀಪ್ ಆಗಿ ನೀವು ಎಮೋಷನ್ಸ್ನ ಲವ್ನ ಮಾಡೋದ್ರಿಂದ ನಿಮ್ಮ ಮ್ಯಾನಿಫೆಸ್ಟೇಷನ್ ಬಂದು ಇಟ್ ಕ್ಯಾನ್ ಆ್ಯಕ್ಚುಲಿ ಆಕ್ಸಿಲರೇಟ್ ಇಂಟು 10. ಓಕೆ, ಆದರೆ ನೀವು ಅದನ್ನು ಕರೆಕ್ಟ್ ಡೈರೆಕ್ಷನಲ್ಲಿ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತು ಮರ್ಮೇಡ್ಸ್ ಆರ್ ವೆರಿ ವೆರಿ ಪ್ರೆಷಸ್, ಯಾರ ಕಣ್ಣಿಗೂ ಕಾಣಿಸೋದಿಲ್ಲ. ದೇ ಹ್ಯಾವ್ ಟು ಬಿ ವೆರಿ ಲಕ್ಕಿ ಮರ್ಮೇಡ್ಸ್ ಅವ್ರ ಕಣ್ಣಿಗೆ ಬೀಳಬೇಕಂತ ಅಂದರೆ. ಸೊ ಗ್ರೂಪ್ ನಂಬರ್ 2, ಯು ಆರ್ ದ್ಯಾಟ್ ಪ್ರೆಷಿಯಸ್. ನಿಮ್ಮ ಎನರ್ಜಿನ, ನಿಮ್ಮ ಪ್ರೀತಿನ, ನಿಮ್ಮ ಬ್ಯೂಟಿನ, ನಿಮ್ಮ ಪ್ರೆಸೆನ್ಸ್ನ ಯಾರಂದರೆ ಅವರಿಗೆ ಸುಮ್ಮನೆ ಫ್ರೀಯಾಗಿ ಕೊಟ್ಬಿಡೋದು, ಯೋಚನೆ ಮಾಡಿದಿರ, ಹಿಂದೆ ಮುಂದೆ ಯೋಚನೆ ಮಾಡಿದಿರ, ಎಲ್ಲರ ಸಹಾಯಕ್ಕೂ ನಿಂತ್ಕೊಳ್ಳೋದು, ಇದನ್ನೆಲ್ಲ ಮಾಡಬೇಡಿ. ನಿಮ್ಮ ಎನರ್ಜಿ ತುಂಬ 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 ಪ್ರೆಷಸ್ಸು. ಯಾರಿಗೆ ನಿಮ್ಮ ಅವಶ್ಯಕತೆ ಇದೆ, ಅವ್ರಿಗೆ ನಿಮ್ಮ ಅವಶ್ಯಕತೆ ಇದೆ, ಅವ್ರು ಬಂದು ನನಗೆ ಸಹಾಯ ಮಾಡ್ತೀರಾ, ಇಲ್ಲ ಈ ಥರ ಒಂದು ಪರಿಸ್ಥಿತಿನಲ್ಲಿದ್ದೀನಿ ಅಂತ ಹೇಳಿ ಅವರು ಬಂದು ನಿಮ್ಮನ್ನ ಕೇಳಿದಾಗ ನಿಮಗೆ ಅದು ಇಂಪಾರ್ಟೆಂಟ್, ಹೌದು ನನ್ನ ಎನರ್ಜಿಗೆ, ನನ್ನ ಮಾತಿಗೆ, ನನ್ನ ಪ್ರೆಸೆನ್ಸಿಗೆ ವ್ಯಾಲ್ಯೂ ಇದೆ ಅಂತ ಅಂದಾಗ ಮಾತ್ರ ನಿಮ್ಮ ಎನರ್ಜಿನ ಯೂಸ್ ಮಾಡಿ. ನಿಮ್ಮ ಎನರ್ಜಿ ಇಟ್ ಈಸ್ ವೆರಿ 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 ಪವರ್ಫುಲ್ ಆ್ಯಂಡ್ ಪ್ರೆಷಿಯಸ್ ಗ್ರೂಪ್ ನಂಬರ್ 2. ಸೊ ತುಂಬ ಇಂಟೆನ್ಸ್ ಮೆಸೇಜಸ್ಸು, ಬಿಕಾಸ್ ಯು ಆರ್ ಇಂಟೆನ್ಸ್. ಗ್ರೂಪ್ ನಂಬರ್ 2, ಯು ಆರ್ ಇಂಟೆನ್ಸ್ ಲವರ್ಸ್, ಇಂಟೆನ್ಸ್ ಇನ್ ಎವ್ರಿಥಿಂಗ್. ನೀವು ಏನೇ ಮಾಡಿದ್ರು ಇಟ್ ವಿಲ್ ಬಿ ವೆರಿ ಇಂಟೆನ್ಸ್. ಓಕೆ, ಇನ್ ಡೆಪ್ತು, ಇಂಟೆನ್ಸ್ ಆಗಿ ಅಷ್ಟು ಪ್ರೀತಿಯಿಂದ 100% ನೀವು ಮಾಡ್ತೀರಾ. ಬಟ್ ಅದನ್ನು ಜನರು ರಿಜೆಕ್ಟ್ ಮಾಡಿದಾಗ, ಇಲ್ಲ ನಿಮ್ಮ ಪ್ರೀತಿನ ಅರ್ಥ ಮಾಡ್ಕೊಂಡಿಲ್ಲ ಅಂದಾಗ ತುಂಬ ನೋವಾಗುತ್ತೆ, ನಿಮಗೆ ತುಂಬ ದುಃಖ ಆಗುತ್ತೆ. ನಾನು ಇಷ್ಟೊಂದು ಪ್ರೀತಿಸ್ತೀನಿ, ಯಾಕೆ ಇವ್ರಿಗೆ ಕೇರೇ ಇಲ್ಲ ಅಂತ ಒಂದು ತಿಳ್ಕೊಳ್ಳಿ. ಯಾರು ನಿಮ್ಮ ಒಂದು ಈ ಇಂಟೆನ್ಸಿಟಿಗೆ ಮ್ಯಾಚ್ ಮಾಡೋದು ತುಂಬ ಕಷ್ಟ. ಇಷ್ಟು ಇಂಟೆನ್ಸ್ ಆಗಿ ಯಾರು ಪ್ರೀತಿ ಮಾಡೋದಕ್ಕಾಗೋದಿಲ್ಲ. ಸೊ ಅದೇ ಇಂಟೆನ್ಸಿಟಿನಲ್ಲಿ ಪ್ರೀತಿ ಬರಬೇಕು ಅಂದ್ಕೊಳ್ಳೋದು ಇಟ್ ಈಸ್ ವೆರಿ ಡಿಫಿಕಲ್ಟ್, ಎಸ್ಪೆಷಲಿ ನಿಮಗೆ ಗ್ರೂಪ್ ನಂಬರ್ 2. ನೀವು ಯು ಆರ್ ಲೈಕ್ ಅ ಮದರ್. ಯಾವತ್ತಿಗೂ ಮುಗಿದೇರೋ ಅಂತ, ಯಾವತ್ತೂ ಒಣಗದೇರೋ ಅಂತ ಬಾವಿ ನಿಮ್ಮದು. ಅಷ್ಟು ಡೀಪ್ ರಿಸರ್ವಾಯರ್ ಆಫ್ ಲವ್ ನೀವು. ಸೊ ಅದಕ್ಕೆ ಹೇಳಿದ್ದು ಅವರು ಮರ್ಮೇಡ್ಸ್ ಆರ್ ಲೈಕ್ ಯೋರ್ ಆರ್ ಫ್ಯಾಮಿಲಿ ಅಂತ ಹೇಳ್ತಾ ಇದ್ದಾರೆ. ಮೋಸ್ಟ್ಲಿ ನೀವು ನಿಮ್ಮ ಝೋಡಿಯಾಕ್ ಸೈನ್ ಬಂದು ವಾಟರ್ ಸೈನ್ ಇರ್ಬೋದು, ಕ್ಯಾನ್ಸರ್, ಸ್ಕಾರ್ಪಿಯೋ, ಪೈಸಸ್, ವೆರಿ ಹೈಲಿ ಡೀಪ್ ಥಿಂಕರ್ಸ್. ಮತ್ತು ಇನ್ನೊಂದು ಪ್ರಾಬ್ಲಮ್ ಏನಂದರೆ ನಿಮಗೆ ಬೇಗ ಡಿಸಪಾಯಿಂಟ್ಮೆಂಟ್ ಆಗೋದ್ರಿಂದ, ಬೇರೆಯವರು ಇಷ್ಟೊಂದು ಆಳವಾಗಿ ಇಷ್ಟು ಡೆಪ್ತಾಗಿ ಪ್ರೀತಿಸೋಕ್ಕಾಗೋದಿಲ್ಲ ಅಂತ ನಿಮಗೆ ಡಿಸಪಾಯಿಂಟ್ ಆದಾಗ ನಿಮಗೆ ಅವ್ರ ಮೇಲೆ ಕೋಪ ಬಂದು ಯು ಮೇ ಬಿಕಮ್ ವೆರಿ ವಾಟ್ ಯು ಕಾಲ್ ಸ್ಪೈಟ್ಫುಲ್ ಅಂತ ಅಂದರೆ ರಿವೆಂಜ್ ತೊಗೊಳೋದಲ್ಲ, ಲೈಕ್ ಯು ವಿಲ್ ಬಿಕಮ್ ಬಿಟರ್ ಟುವರ್ಡ್ಸ್ ದೆಮ್. ಅಂದರೆ ಅವ್ರ ಮೇಲೆ ತುಂಬ ಕೋಪ ಅಂದ್ಬಿಡ್ಬೋದು. ಕೋಪನ ಹೆಂಗೆ ಎಕ್ಸ್ಪ್ರೆಸ್ ಮಾಡೋದು ಅಂತ ಗೊತ್ತಿಲ್ಲದೆ ಹೋಗ್ಬೋದು. ಯು ಬಿಕಮ್ ವೆರಿ ಶಾರ್ಪ್ ಟುವರ್ಡ್ಸ್ ದೆಮ್. ನೀವು ನಿಮ್ಮ ಮ್ಯಾಕ್ಸಿಮಮ್ ಲಿಮಿಟ್ನ ಮೀರಿ ನೀವು ಪೇಷನ್ಸಾಗಿ ವೇಟ್ ಮಾಡ್ತೀರಾ, ಇದು ಸರಿ ಹೋಗತ್ತಾ, ಇದು ಬಿಡತ್ತಾ ಅಂತ ಹೇಳಿ. ಯಾವಾಗ ಅದು ಆಗ್ತಾ ಇಲ್ಲ, ಯು ಗೋ ಕೋಲ್ಡ್. ಆ ಜನರು ಬಗ್ಗೆ ಯು ಗೋ ಕೋಲ್ಡ್ ಅಂದರೆ ಕಂಪ್ಲೀಟಾಗಿ ಇನ್ನು ಫೀಲಿಂಗ್ಸ್ ಇಲ್ಲ ನಿಮಗೆ, ಕಂಪ್ಲೀಟ್ಲಿ ಡ್ರೈ ಔಟ್ ಆಗೋಗಿರೋ ಥರ ಯು ಗೋ ಕೋಲ್ಡ್. ಓಕೆ, ಸೊ ದಟ್ ಈಸ್ ಆಬ್ಸಲ್ಯೂಟ್ಲಿ ಯೋರ್ ಕ್ಯಾರೆಕ್ಟರ್, ಮರ್ಮೇಡ್ಸ್ ಕ್ಯಾರೆಕ್ಟರ್ ಅವ್ರು ತೋರಿಸ್ತಾ ಇರೋದು, ಕಂಟೆಂಟ್ಮೆಂಟ್. ಸೊ ನಿಮಗೆ ಮರ್ಮೇಡ್ಸ್ ಹೇಳ್ತಾ ಇರೋದು ಯು ಹ್ಯಾವ್ ಟು ಬಿ ಆಬ್ಸಲ್ಯೂಟ್ಲಿ
ಕಂಟೆಂಟ್ ಇನ್ ಯುವರ್ ಎನರ್ಜಿ, ಅಂದರೆ ನಿಮ್ಮ ಎನರ್ಜಿನ, ನಿಮ್ಮ ಬ್ಯೂಟಿನ, ನಿಮ್ಮ ಒಳಗಡೆ ಅದೇನು ಎಮೋಷನ್ಸ್ ಇದೆ, ನೀವು ಯಾರು ಅದ್ರ ಬಗ್ಗೆ ನೀವು ತಿಳ್ಕೊಂಡು ನಿಮ್ಮ ಪವರಲ್ಲಿ ನೀವು ನಿಂತ್ಕೊಳ್ಳೋದು ತುಂಬ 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 ಮುಖ್ಯ. ಗ್ರೂಪ್ ನಂಬರ್ 2, ಲೈಕ್ ಲುಕ್ ಅಟ್ ದ ಲೈಟ್ ಹೌಸ್. ಇಲ್ಲಿ ಇಷ್ಟು ದೂರದಲ್ಲಿ ಲೈಟ್ ಹೌಸ್ ಇದೆ. ಲೈಟ್ ಹೌಸ್ನ ಅವರಿಗೆ ರೆಫರ್ ಮಾಡ್ತಾ ಇರೋದು. ಯು ಆರ್ ದ ಲೈಟ್ ಹೌಸ್. ಓ ಮೈ ಗಾಡ್, ಯು ಆರ್ ದ ಲೈಟ್ ಹೌಸ್. ಯು ಬ್ರಿಂಗ್ ಲೈಟ್. ನೀವೆಲ್ಲೋದ್ರೂ ಯು ಬ್ರಿಂಗ್ ಲೈಟ್, ಯು ಬ್ರಿಂಗ್ ಲವ್, ಯು ಬ್ರಿಂಗ್ ಬ್ಯೂಟಿ. ನೀವು ಯಾವುದೇ ಜಾಗಕ್ಕೆ ಹೋದ್ರೂ ನಿಮಗೆ ಸುಮಾರು ಜನ ಹೇಳಿರ್ಬೋದು, ನೀವು ಬಂದ್ರೇ ಏನೋ ಒಂದು ಕಳೆ ಈ ಜಾಗಕ್ಕೆ, ನೀವು ಮಾತಾಡ್ತಾ ಇದ್ರೇ ಏನೋ ಒಂದು ಖುಷಿಯಾಗಿ ಅನಿಸುತ್ತೆ, ನೀವು ಮಾತಾಡಬೇಕಾದ್ರೆ ಇಲ್ಲ ನಿಮ್ಮ ಎನರ್ಜಿ ಈಸ್ ವೆರಿ ಡಿಫ್ರೆಂಟ್, ನೀವು ತುಂಬ ಡಿಫ್ರೆಂಟು, ಯು ಆರ್ ವೆರಿ ಬ್ಯೂಟಿಫುಲ್ ಅಂತ ಅಂದಿರ್ಬೋದು. ನಿಮ್ಮ ಫೇಶಿಯಲ್ ಫೀಚರ್ಸ್ ಅಲ್ಲ, ಈ ಫೀಚರ್ಸ್ ಚೆನ್ನಾಗಿದೆ, ಈ ನಿಮ್ಮ ಮೂಗು ಚೆನ್ನಾಗಿದೆ, ಕಣ್ಣು ಚೆನ್ನಾಗಿದೆ ಅಂತಲ್ಲ. ದೆರ್ ಇಸ್ ಸಮಥಿಂಗ್ ಅಬೌಟ್ ಯು. ಗ್ರೂಪ್ ನಂಬರ್ 2, ದೆರ್ ಇಸ್ ಕರಿಸ್ಮ್ಯಾಟಿಕ್, ವೆರಿ ಅಟ್ರಾಕ್ಟಿವ್, ಬ್ಯೂಟಿಫುಲ್ ಎನರ್ಜಿ ನಿಮ್ಮದು ಗ್ರೂಪ್ ನಂಬರ್ 2. ಅದಕ್ಕೆ ಜನರು ನಿಮ್ಮನ್ನ ಮಿಸ್ಯೂಸು ಮಾಡ್ಕೋಬೋದು. ನಿಮಗೆ ಯಾರಾದರೂ ಹೊಗಳ್ದಾಗ ಯು ಮೇ ಫೀಲ್ ವೆರಿ ಗುಡ್ ಅಬೌಟ್ ದ್ಯಾಟ್. ಯುನೋ ಹೌದಾ, ನನಗೆ ಇಷ್ಟೊಂದು ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆಯಾ, ನನ್ನ ಎನರ್ಜಿ ಇಷ್ಟು ಚೆನ್ನಾಗಿದೆಯಾ, ಹೌದಾ ನಾನು ಇಷ್ಟು ಪ್ರೀತಿ ಮಾಡ್ತೀನಾ. ಸೊ ಮರ್ಮೇಡ್ಸ್ ಹೇಳ್ತಾ ಇರೋದು, ನೀವು ಹೊರಗಡೆಯಿಂದ ವ್ಯಾಲಿಡೇಷನ್ಗೆ ವೇಟ್ ಮಾಡಬೇಡಿ. ನಿಮಗೆ ಅದೇ ಪ್ರಾಬ್ಲಮ್ ಆಗ್ತಾ ಇರೋದು. ಹೊರಗಡೆಯವ್ರು ಯಾರಾದರೂ ಹೇಳಿದಾಗ ನೀವು ಬ್ಯೂಟಿಫುಲ್ಲು, ನೀವು ಪವರ್ಫುಲ್ಲು, ನಿಮ್ಮ ಎನರ್ಜಿ ಇಷ್ಟು ಚೆನ್ನಾಗಿದೆ ಅಂದಾಗ ಮಾತ್ರ ನಿಮ್ಮದು ಚೆನ್ನಾಗಿದೆ ಅಂತಲ್ಲ. ಯಾರು ಹೇಳಲಿ ಬಿಡಲಿ, ಲೈಟ್ ಹೌಸ್ ಇಸ್ ಅ ಲೈಟ್ ಹೌಸ್. ಓಕೆ, ಜನರು ನಿಂತ್ಕೊಂಡು ಲೈಟ್ ಹೌಸ್ನ ನೋಡಿಕೊಂಡು ಎಷ್ಟು ಲೈಟ್ ಬರ್ತಾ ಇದೆ ಅಂದರೆ ಮಾತ್ರನೇ ಲೈಟ್ ಹೌಸ್ಗೆ ವ್ಯಾಲ್ಯೂ ಅಲ್ಲ. ನೀವು ಯು ಆರ್ ಅ ಲೈಟ್ ಹೌಸ್. ಜನರು ಹೇಳಲಿ, ಜನರು ಹೇಳದೆ ಹೋಗಲಿ, ಜನರು ಇಗ್ನೋರ್ ಮಾಡಲಿ, ಜನರು ಒಪ್ಕೊಳ್ಳಿ ಬಿಡಲಿ, ಯು ಆರ್ ಅ ಪವರ್ಫುಲ್ ಲೈಟ್ ಹೌಸ್ ಗ್ರೂಪ್ ನಂಬರ್ 2. ಸೊ ಆ ಲೈಟ್ನ, ಆ ಪ್ರೀತಿನ ಹೊರಗಡೆ ಹುಡುಕಬೇಡಿ, ನಿಮ್ಮ ಒಳಗಡೆಯಿಂದ ನೀವು ಫ್ರೀಯಾಗಿ ಜನರಿಗೆ ಕೊಡ್ತಾ ಇರೋದನ್ನ. ಓಕೆ, ಆ್ಯಕ್ಚುಲಿ ಪೀಪಲ್ ಆರ್ ಲಕ್ಕಿ ನಿಮ್ಮನ್ನು ಅವ್ರ ಜೀವನದಲ್ಲಿ ಪಡೆಯೋದಕ್ಕೆ. ಸೊ ಅದನ್ನು, ನಿಮ್ಮ ಪವರ್ನ, ನಿಮ್ಮ ವ್ಯಾಲ್ಯೂನ, ನಿಮ್ಮ ಪ್ರೆಷಸ್ನೆಸ್ನ ಅನ್ನೆಸೆಸರಿಯಾಗಿ ಫ್ರೀಯಾಗಿ ಬಿಟ್ಬಿಡಬೇಡಿ. ನನಗೇನು ಮಹಾ ಅನ್ನೋ ಥರ. ಯು ಆರ್ ಆಬ್ಸಲ್ಯೂಟ್ಲಿ ಪ್ರೆಷಸ್ ಆ್ಯಂಡ್ ಬ್ಯೂಟಿಫುಲ್ ಗ್ರೂಪ್ ನಂಬರ್ 2. ಓಕೆ, ಸೊ ಮರ್ಮೇಡ್ಸ್ ಹೇಳ್ತಾ ಇರೋದು, ಯು ಆರ್ ಪ್ರೆಷಸ್. ಸೊ ನಿಮ್ಮ ಎನರ್ಜಿ ಯಾರಿಗೆ ಕೊಡ್ತಾ ಇದ್ದೀರಾ, ಯಾರಿಗೆ ನಿಮ್ಮ ಜೀವನದಲ್ಲಿ ಇರೋವಂಥ ಅರ್ಹತೆ ಇದೆ, ವ್ಯಾಲ್ಯೂ ಇದೆ, ಯಾರು ಅನ್ನೆಸೆಸರಿಯಾಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ, ಯಾರಿಗೆ ಅನ್ನೆಸೆಸರಿಯಾಗಿ ನಿಮ್ಮ ಎನರ್ಜಿನ ಉಪಯೋಗಿಸ್ಕೊಳ್ಳೋಕೆ ಬಿಟ್ಟಿದ್ದೀರಾ, ಯಾರು ನಿಮ್ಮ ಎನರ್ಜಿನ ಡ್ರೈನ್ ಮಾಡ್ತಾ ಇದ್ದಾರೆ. ಸೊ ಇದನ್ನೆಲ್ಲ ನೀವು ತಿಳ್ಕೊಳ್ಬೇಕಾಗಿದೆ ಈ ಸಮಯದಲ್ಲಿ. ಯಾಕೆಂದರೆ ಇದು ತುಂಬ ತುಂಬ ಮುಖ್ಯ. ನಿಮಗೆ ನೀವು ಎಷ್ಟು ಪವರ್ಫುಲ್, ನೀವು ಎಷ್ಟು ಪ್ರೆಷರ್ಸ್ ಅಂತ ತಿಳ್ಕೊಳ್ಳೋ ಅಂಥ ಸಮಯ ಬಂದಿದೆ ಗ್ರೂಪ್ ನಂಬರ್ 2. ಸೊ ಎಲ್ಲಿ ನಿಮ್ಮ ಎನರ್ಜಿ ಹರಿತಾ ಇದೆ, ಹೇಗೆ ನಿಮ್ಮ ಎನರ್ಜಿನ ನೀವು ನೋಡ್ಕೊಳ್ತಾ ಇದ್ದೀರಾ, ಸೊ ಅದೆಲ್ಲ ತುಂಬ ಮುಖ್ಯ. ಓಕೆ, ಸೊ ಯು ಆರ್ ಆಬ್ಸಲ್ಯೂಟ್ಲಿ ಅಟ್ರಾಕ್ಟಿವ್, ಇಂಟ್ಯೂಟಿವ್, ಬ್ಯೂಟಿಫುಲ್, powerful, emotional, deep emotions, deep feelings, deep lovers, deep thinkers, and ಅದನ್ನು ಕರೆಕ್ಟಾಗಿ ನಾವು ಉಪಯೋಗಿಸ್ಕೊಂಡಾಗ ಯು ಗೈಸ್ ಆರ್ ಮ್ಯಾಜಿಕ್. ಓಕೆ, ಯು ಗೈಸ್ ಆರ್ ಮ್ಯಾಜಿಕ್. ದ ಫ್ಯೂಚರ್, ನೀವು ಇಷ್ಟು ಎಮೋಷನ್ಸ್ನ ಇಟ್ಕೊಂಡು ನೀವು ಫ್ಯೂಚರ್ ಬಗ್ಗೆ ನೀವು ಇಷ್ಟು ಡೆಪ್ತಾಗಿ ಯೋಚನೆ ಮಾಡಿದರೆ ಮ್ಯಾನಿಫೆಸ್ಟೇಷನ್ ಇಸ್ ವೆರಿ ಈಸಿ ಫಾರ್ ಯು. ಓಕೆ, ಸೊ ನೀವು ಇಷ್ಟು ಡೀಪಾಗಿ ಕೂತ್ಕೊಂಡು ಕರೆಕ್ಟಾಗಿ ಕಾನ್ಷಿಯಸ್ ಆಗಿ ನಿಮ್ಮ ಜೀವನದಲ್ಲಿ ಏನು ಬೇಕೋ ಅದ್ರ ಬಗ್ಗೆ ನರೇಟ್ ಮಾಡಿ, ಸ್ಟೋರಿ ಲೈನ್ ಬಿಲ್ಡ್ ಮಾಡಿ, ಕಂಪ್ಲೀಟಾಗಿ ಅದ್ರ ಬಗ್ಗೆ ಇಷ್ಟು ಡೀಪಾಗಿ ನೀವು ಯೋಚನೆ ಮಾಡಿದಾಗ ಗ್ರೂಪ್ ನಂಬರ್ 2, ಇಮ್ಯಾಜಿನ್ ನೀವೇನೆಲ್ಲ ಅಚೀವ್ ಮಾಡ್ಬೋದು ಅಂತ. ಓಕೆ, ಸೊ ಅದ್ರ ಬಗ್ಗೆ ನಿಮ್ಮ ಗಮನಕ್ಕೆ ತರಬೇಕು ಅಂತ ಅಂದ್ಕೊಂಡು ಮರ್ಮೇಡ್ಸ್ ಇವಾಗ ಯು ಗೈಸ್ ಆರ್ ಟ್ರೈಬ್. ಲೈಕ್ ಮರ್ಮೇಡ್ಸ್ ಬಂದು ನಮ್ಮ ಟ್ರೈಬ್, ನೀವು ಯು ಆರ್ ಆರ್ ಕಮ್ಯುನಿಟಿ ಗೈಸ್. ಯಾಕೆಂದರೆ ವಿ ಆಲ್ ಆರ್ ಸೇಮ್. ಲೈಕ್ ಯು ಗೈಸ್ ಆರ್ ಎಮೋಷನಲ್ ಥಿಂಕರ್. ಲುಕ್ ಎಟ್ ಆಲ್ ದ ಟರ್ಕಾಯ್ಸ್, ಬ್ಲೂ, ಎಮೋಷನಲ್ ಎನರ್ಜಿ, ದ್ಯಾಟ್ ಈಸ್ ಬ್ಯೂಟಿಫುಲ್. ಓಕೆ, ನೀವು ಎಮೋಷನ್ಸ್ ಈಸ್ ಯೋರ್ ಸೂಪರ್ ಪವರ್. ಅದನ್ನ ಕರೆಕ್ಟಾಗಿ ಉಪಯೋಗಿಸ್ಕೊಳ್ಳಿ. ಫೀಲಿಂಗ್ಸು, ಎಮೋಷನ್ಸು, ಇದನ್ನು ಎಲ್ಲಿ ಹೋಗ್ತಾ ಇದೆ, ಯಾವುದನ್ನ ಇಂಟೆನ್ಸಾಗಿ ಯೋಚಿಸ್ತಾ ಇದ್ದೀರಾ, ಇದ್ರ ಬಗ್ಗೆ ಎಲ್ಲ ಗಮನ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಇನ್ನರ್ ನೋಯಿಂಗ್, ಯು ಗೈಸ್ ಆರ್ ಲೈಕ್, ನಿಮ್ಮ ಸೂಪರ್ ಪವರ್ ಬಂದು ನಿಮಗೆ ಒಳಗಡೆಯಿಂದ ಗೊತ್ತಾಗುತ್ತೆ. ಲೈಕ್ ಯು ಗೈಸ್ ಆರ್ ಎಂಪ್ಯಾಥಿಕ್. ಎಂಪ್ಯಾಥ್ಸ್ ಅಂದರೆ ಮುಂಚೆ ಒಂದು ರೀಡಿಂಗಲ್ಲಿ ನಾನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದೆ. ಎಂಪ್ಯಾಥ್ಸ್ ಅಂತ ಅಂದರೆ ನೀವು ಎನರ್ಜೀಸ್ನ ರೀಡ್ ಮಾಡ್ತೀರಾ. ನಿಮಗೆ ಯು ಡೀಪ್ಲಿ ನೋ, ಯಾರಾದರೂ ಏನಾದರೂ ಹೇಳ್ತಿದ್ರೆ ಅವರು ಸುಳ್ಳು ಹೇಳ್ತಿದ್ದಾರಾ, ನಿಜ ಹೇಳ್ತಿದ್ದಾರಾ, ನಿಮ್ಮ ಇಂಟ್ಯೂಷನ್ಸು ಇದೆಲ್ಲ ತುಂಬ ಸ್ಟ್ರಾಂಗ್ ಆಗಿದೆ. ಸೊ ಫಸ್ಟ್ ಮೆಸೇಜ್ ನಿಮಗೆ ಸ್ಟ್ರಾಂಗ್ ಆಗಿ, ನಿಮ್ಮ ಎಮೋಷನ್ನು ಇಟ್ ಈಸ್ ಯುವರ್ ಸೂಪರ್ ಪವರ್. ನಿಮ್ಮ ಎನರ್ಜಿ ಇಟ್ ಈಸ್ ಲೈಕ್ ಅ ಲೈಟ್ ಹೌಸ್. ಯು ಆರ್ ಲೈಕ್ ಅ ಲೈಟ್ ಹೌಸ್. ಸೊ ಹೊರಗಡೆಯಿಂದ ವ್ಯಾಲಿಡೇಷನ್ಗೆ ಕಾಯಬೇಡಿ. ಹೊರಗಡೆಯವರು ನಿಮ್ಮನ್ನ ಪ್ರೋತ್ಸಾಹಿಸೋದು ಇಲ್ಲ, ಹೊರಗಡೆಯವರು ನಿಮ್ಮ ಬ್ಯೂಟಿನ, ನಿಮ್ಮ ವ್ಯಾಲ್ಯೂನ ವ್ಯಾಲಿಡೇಟ್ ಮಾಡಿದಾಗ ಮಾತ್ರನೇ ನಿಮಗೆ ವ್ಯಾಲ್ಯೂ ಇದೆ ಅಂತ ಅಲ್ಲ. ನಿಮ್ಮ ವ್ಯಾಲ್ಯೂ ವರ್ತ್, ಯು ಆರ್ ಯು.
ಓಕೆ, ನಿಮ್ಮ ಹೆಸರು ಏನೇ ಇರಲಿ, ನೀವು ಯಾರೇ ಆಗಿರಲಿ, ಇವತ್ತು ನಿಮ್ಮ ಸೂಪರ್ ಪವರು ನೀವಿದ್ದೀರಲ್ಲ, ದಟ್ ನೇಮ್ ಯುವರ್ ಎಕ್ಸಿಸ್ಟೆನ್ಸ್, ಸಿಂಪಲ್, ನಿಮ್ಮ ಎಕ್ಸಿಸ್ಟೆನ್ಸ್ ಇಟ್ ಸೆಲ್ಫ್ ಇಸ್ ಪವರ್ಫುಲ್. ಅದನ್ನು ಯಾರೂ ಹೇಳಬೇಕಾಗಿಲ್ಲ, ನೀವು ಎಷ್ಟು ಒಳ್ಳೆಯವರು ಅಂತ ಯಾರೂ ಹೇಳಬೇಕಾಗಿಲ್ಲ. ನಿಮ್ಗೆ ಇಷ್ಟು ಪ್ರೀತಿಸೋ ಕೆಪಾಸಿಟಿ ಇದೆ ಅಂತ ಯಾರೂ ಹೇಳಬೇಕಾಗಿಲ್ಲ. ಸಿಂಪ್ಲಿ ಬೈ ಬೀಯಿಂಗ್ ಯು ಆರ್ ಪವರ್ಫುಲ್. ಗ್ರೂಪ್ ನಂಬರ್ 2. ಸೊ ಹೊರಗಡೆ ವ್ಯಾಲಿಡೇಷನ್ಗೆ, ಹೊರಗಡೆಯಿಂದ ಪ್ರೀತಿ ಬರೋದಕ್ಕೆ, ಇವ್ರು ಪ್ರೀತಿಸಿದ್ರೇ ನನಗೆ ವ್ಯಾಲ್ಯೂ ಇದೆ ಅಂತ, ಇವ್ರು ರಿಜೆಕ್ಟ್ ಮಾಡಿಬಿಟ್ರೆ ಅಷ್ಟೇ ನನಗೆ ವ್ಯಾಲ್ಯೂ ಇಲ್ಲ, ಅದಕ್ಕೆ ಇವ್ರು ರಿಜೆಕ್ಟ್ ಮಾಡಿಬಿಟ್ರು ನನ್ನ ಅಂತ. ಸೊ ಈ ಥರ ಮಿಸ್ಕನ್ಸೆಪ್ಷನ್ ಇಟ್ಕೋಬೇಡಿ. ಯಾರು ಪ್ರೀತಿಸ್ಲಿ, ಯಾರು ಬಿಟ್ಟು ಹೋಗದೆ ಇರಲಿ, ಯು ಆರ್ ಅ ಲೈಟ್ ಹೌಸ್. ದಟ್ ಈಸ್ ಫಸ್ಟ್ ಪವರ್ಫುಲ್ ಮೆಸೇಜ್ ನಿಮಗೆ ಮರ್ಮೇಡ್ ರೆಲ್ಮಿಂದ. ಯು ಆರ್ ಪವರ್ಫುಲ್, ಯು ಆರ್ ಅ ಲೈಟ್ ಹೌಸ್. ಓಕೆ, ಇಂಥ ಒಂದು ಡೆಪ್ತಲ್ಲಿ ಪ್ರೀತಿಸ್ಬೇಕಂತ ಅಂದರೆ ಅಷ್ಟು ವಿಶಾಲವಾಗಿ ಹೃದಯ ಇರಬೇಕು. ದಟ್ ಈಸ್ ಯು. ಅದಕ್ಕೋಸ್ಕರ ನಿಮ್ಮನ್ನ ನೀವು ಡೋಂಟ್ ಅಂಡರ್ ಎಸ್ಟಿಮೇಟ್ ಯುವರ್ ಸೆಲ್ಫ್, ಮತ್ತು ಡೋಂಟ್ ಬಿಲಿಟ್ಲ್ ಯುವರ್ ಸೆಲ್ಫ್. ಬಿಲಿಟ್ಲ್ ಅಂದರೆ ನೀವು ತುಂಬ ಸಣ್ಣವರು, ನಿಮಗೇನು ಯಾರು ನಿಮ್ಮನ್ನ ಒಪ್ಕೊಳ್ತಾರೆ, ಈ ಥರ ಎಲ್ಲ ಸಣ್ಣದಾಗಿ ಯೋಚನೆ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಯು ಆರ್ ಅ ಲೈಟ್ ಹೌಸ್. ಎಷ್ಟು ಜನಕ್ಕೆ ಹಂಚಿದ್ರೂ ಮುಗಿದೇ ಇರೋ ಅಷ್ಟು ಪ್ರೀತಿ ನಿಮ್ಮಲ್ಲಿದೆ. ಅದನ್ನು ಕರೆಕ್ಟಾಗಿರೋ ದಿಕ್ಕಿಗೆ ಕೊಡಿ. ಯಾರಿಗೆ ಬೇಕಿದೆ ನಿಮ್ಮ ಪ್ರೀತಿ, ಯಾರು ಪ್ರೀತಿಗೋಸ್ಕರ ಹಾತೊರಿತಿದ್ದಾರೆ ಅವ್ರಿಗೆ ಕೊಡಿ. ಅನ್ನೆಸೆಸರಿಯಾಗಿ ಹೊಟ್ಟೆ ತುಂಬಿದವ್ರಿಗೆ ಊಟ ಕೊಡ್ತಾ ಇದ್ರೆ ಯಾವುದೇ ಉಪಯೋಗ ಆಗೋದಿಲ್ಲ. ದೇ ಆರ್ ಗೋಯಿಂಗ್ ಟು ವಾಮಿಟ್ ದ್ಯಾಟ್. ಅವರು ವಾಮಿಟ್ ಮಾಡ್ತಾ ಇರೋದು ನಿಮ್ಮ ರಿಜೆಕ್ಷನ್ ಅಂತ ಅಂದ್ಕೊಳ್ತಾ ಇದ್ದೀರಾ. ದಟ್ ಈಸ್ ನಾಟ್ ಟ್ರೂ. ನಿಮ್ಮ ಪ್ರೀತಿನ ನೀವು ಕರೆಕ್ಟಾಗಿರೋರಿಗೆ ಕೊಡ್ತಾ ಇಲ್ಲ. ದಟ್ ಈಸ್ ದ ಪ್ರಾಬ್ಲಮ್. ಸೊ ದಟ್ ಈಸ್ ಅ ಬಿಗ್ ಎಲಾಬ್ರೇಟ್ ಫಸ್ಟ್ ಮೆಸೇಜ್ ನಿಮಗೆ. ಸೆಕೆಂಡ್ ಮೆಸೇಜ್ ಬಂದು ಯು ಆರ್ ಹೈಲಿ ಇಂಟ್ಯೂಟಿವ್. ದಟ್ ಈಸ್ ಮರ್ಮೇಡ್ಸ್ ಕೆಪಾಸಿಟಿ. ಮರ್ಮೇಡ್ಸ್ ಕೆಪಾಸಿಟಿ ಬಂದು ದೇ ಆರ್ ಹೈಲಿ ಇಂಟ್ಯೂಟಿವ್. ಯಾಕೆಂದರೆ ವಾಟರ್ ಎನರ್ಜಿ ಬಂದು ಇಟ್ ಈಸ್ intuition. It is connected to moon. It is all about intuition, inner knowing. ನಿಮಗೆ ಗೊತ್ತಿಲ್ದಿರನೇ ನಿಮಗೆ ಎಲ್ಲ ವಿಚಾರ ಗೊತ್ತಿರತ್ತೆ. ಅಂದರೆ ಒಬ್ಬ ಮನುಷ್ಯ ಆ ವ್ಯಕ್ತಿ ಬಗ್ಗೆ ಅವ್ರಿಗೆ ಏನು ಹೇಳ್ತಿದ್ದಾರೆ ಅದನ್ನು ಬಿಟ್ಟು ಅವ್ರು ಹೇಳ್ದೇ ಇರೋ ಅಂಥ ವಿಚಾರನೂ ನಿಮಗೆ ಗೊತ್ತಾಗುತ್ತೆ. ಅಂದರೆ ಅವ್ರ ಎನರ್ಜಿ ನಿಮಗೆ ಕ್ಲೀನಾಗಿ ಗೊತ್ತಾಗುತ್ತೆ. ಒಬ್ಬರು ಬಾಯಲ್ಲಿ ಹೇಳ್ತಿರೋದು ನಿಜನ ಸುಳ್ಳ ಅಂತ ತಿಳ್ಕೊಳ್ಳೋ ಅಂಥ ಕೆಪಾಸಿಟಿ ನಿಮಗಿದೆ. ಆದರೆ ಅದನ್ನೆಲ್ಲ ಅಂಡರ್ ಎಸ್ಟಿಮೇಟ್ ಮಾಡ್ಬೋದು, ಇಲ್ಲ ಅದ್ರ ಬಗ್ಗೆ ನೀವು ಗಮನನೇ ಕೊಡದೇ ಇರ್ಬೋದು. ಸೊ ಇವತ್ತಿನ ರೀಡಿಂಗಲ್ಲಿ ಮರ್ಮೇಡ್ಸ್ ಹೇಳ್ತಾ ಇರೋದು ಅದ್ರ ಬಗ್ಗೆ ಎಲ್ಲ ಗಮನ ಕೊಡಿ. ಯು ಆರ್ ವೆರಿ ವೆರಿ ಇಂಟ್ಯೂನ್ಡ್, ಯು ಆರ್ ಹೈಲಿ ಇಂಟ್ಯೂಟಿವ್ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಇಂಟ್ಯೂಷನ್ ತುಂಬ ಚೆನ್ನಾಗಿದೆ. ಸೊ ಏನು ಅನ್ನಿಸ್ತಾ ಇದೆ ಎಲ್ಲ ಪರಿಸ್ಥಿತಿನಲ್ಲೂ, ಇಲ್ಲ ಯಾವುದಾದ್ರೂ ಜನರನ್ನ ನೋಡಿದಾಗ, ಯಾವುದಾದ್ರೂ ಜಾಗಕ್ಕೆ ಹೋದಾಗ ನಿಮ್ಮ ಎನರ್ಜಿ ಜಾಸ್ತಿ ಆಗತ್ತಾ, ಎನರ್ಜಿ ಡ್ರೈನ್ ಆಗತ್ತಾ, ನಿಮಗೆ ಸ್ಟ್ರಾಂಗ್ ಅನ್ಸತ್ತಾ, ವೀಕ್ ಅನ್ಸತ್ತಾ, ಈ ವ್ಯಕ್ತಿ ಜೊತೆ ಸಮಯ ಕಳೆದಾಗ ನಿಮಗೆ ಪವರ್ಫುಲ್ ಅನ್ಸತ್ತಾ, ಇಲ್ಲ ಫುಲ್ ಡ್ರೈನ್ ಆಗಿರೋ ಥರ ಅನ್ಸತ್ತಾ, ಇಲ್ಲ ಹೆಂಗೆ ನಿಮ್ಮ ಎನರ್ಜಿ ಹೊರಗಡೆಯಿಂದ ಇನ್ಫ್ಲೂಯೆನ್ಸ್ ಆಗ್ತಾ ಇದೆ, ಇದ್ರ ಬಗ್ಗೆ ಎಲ್ಲ ತುಂಬ ಗಮನ ಕೊಡಿ. ಗ್ರೂಪ್ ನಂಬರ್ 2. ನಿಮ್ಮ ಬಗ್ಗೆ ನೀವು ತಿಳ್ಕೊಳ್ಳೋದು ಇನ್ನೂ ತುಂಬ ಇದೆ. ನಿಮ್ಮ ಬಗ್ಗೆ ನೀವು ಇನ್ನೂ ಯು ಹ್ಯಾವ್ ಬೇರ್ಲಿ ಸ್ಕ್ರ್ಯಾಚ್ ದ ಸರ್ಫೇಸ್ ಅಂತ ಹೇಳ್ತಾ ಇದ್ದಾರೆ. ನೀವು ಇನ್ನೂ ಸರ್ಫೇಸ್ ಲೆವೆಲಲ್ಲಿ ಅಷ್ಟೇ ಗೊತ್ತು ನಿಮಗೆ. ನಿಮ್ಮ ಆಳ, ನಿಮ್ಮ ಡೆಪ್ತ್ ಬಂದು ಇಟ್ ಈಸ್ ನೆವರ್ ಎಂಡಿಂಗ್. ಅಷ್ಟು ಆಳದಲ್ಲಿದೆ ನಿಮ್ಮ ನಾಲೆಜು, ನೀವು ಯಾರು ಅನ್ನೋದು. ಯು ಆರ್ ಅ ಪವರ್ಫುಲ್ ಲೈಟ್ ಹೌಸ್. ಅದನ್ನು ಮರಿಬೇಡಿ. ಲೈಟ್ ಹೌಸ್ ಇಸ್ ಅ ಲೈಟ್ ಹೌಸ್. ಯಾರು ಹೇಳಲಿ, ಯಾರು ಒಪ್ಕೊಳ್ಳಿ, ಯಾರು ಬಿಡಲಿ, ಇಟ್ ಈಸ್ ಅ ಲೈಟ್ ಹೌಸ್ ಆ್ಯಂಡ್ ದಟ್ ಈಸ್ ಯು. ಹೊರಗಡೆ ವ್ಯಾಲಿಡೇಷನ್, ಹೊರಗಡೆ ಅವ್ರು ಪ್ರೀತಿಸ್ಲಿ, ಹೊರಗಡೆ ಅವ್ರು ಹೇಳಲಿ, ಇದನ್ನೆಲ್ಲ ಯು ಹ್ಯಾವ್ ಟು ಸ್ಟಾರ್ಟ್ ಚೇಂಜಿಂಗ್ ದ್ಯಾಟ್. ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಕೊಳ್ಳೋದನ್ನು ಕಲ್ತ್ಕೊಳ್ಳಿ. ಯು ಆರ್ ವೆರಿ ಪ್ರೆಷಸ್, ಯು ಆರ್ ವೆರಿ ಬ್ಯೂಟಿಫುಲ್. ಇದು ನಾನು ಬ್ಯೂಟಿಫುಲ್ ಅಂದಾಗ ನಿಮ್ಮ ಫೇಶಿಯಲ್ ಫೀಚರ್ಸ್ನ ಹೇಳಿಬಿಟ್ಟು ಏನೋ ಒಂದು ಚೆನ್ನಾಗಿದೆ ನಿಮ್ಮ ಮುಖದಲ್ಲಿ, ನಿಮ್ಮ ಬಾಡಿನಲ್ಲಿ, ಫಿಸಿಕಲ್ ಬಾಡಿನಲ್ಲಿ, ಇಲ್ಲ ನಿಮ್ಮ ಮುಖದಲ್ಲಿ ಅಂತ ಹೇಳ್ತಾ ಇಲ್ಲ. ಇನ್ ಜನರಲ್ ಯುವರ್ ಎನರ್ಜಿ ಇಸ್ ವೆರಿ ವೆರಿ ಬ್ಯೂಟಿಫುಲ್. 4 of Wands. ನೀವು ಎಲ್ಲೇ ಹೋದ್ರೂ ಯು ಆರ್ ದ ಫೌಂಡೇಶನ್. ನೀವು ಮೋಸ್ಟ್ಲಿ ನಿಮ್ಮ ಫ್ಯಾಮಿಲಿನಲ್ಲೂ ಯು ಆರ್ ದ ವೆರಿ ಮೇನ್ ಪರ್ಸನ್. ಇಲ್ಲ ತುಂಬ ಜನ ನಿಮ್ಮ ಬಗ್ಗೆ ದೇ ಕಮ್ ಟು ಯು, ನಿಮ್ಮ ಹತ್ರ ಬರ್ತಾರೆ ವಿಚಾರಗಳು ಮಾತಾಡೋದಕ್ಕೆ, ಡಿಸ್ಕಸ್ ಮಾಡೋದಕ್ಕೆ, ಇಲ್ಲ ಒಂದು ಐಡಿಯಾ ತೊಗೊಳೋದಕ್ಕೆ. ದೇ ಸಮ್ಹವ್ ನೋ ನಿಮಗೆ, ನೀವು ತುಂಬ ತಿಳಿದಿರೋ ಅಂಥವ್ರು, ನಿಮ್ಮ ನಾಲೆಡ್ಜ್ ಚೆನ್ನಾಗಿದೆ, ನೀವು ಹೆಂಗೋ ಒಂದು ರೀತಿಯಲ್ಲಿ ಆನ್ಸರ್ ಕೊಡ್ತೀರಾ, ನಿಮ್ಮ ಹತ್ರ ಉತ್ತರ ಇರುತ್ತೆ ಅಂತ ಮೋಸ್ಟ್ಲಿ ಜನರಿಗೆ ಅನಿಸುತ್ತೆ. ಸೊ ನಿಮ್ಮ ಹತ್ರ ಜನರು ಬರ್ಬೋದು. ಮೇ ಬಿ ಯು ಆರ್ ಫನ್, ಬಟ್ ಇಲ್ಲ ಯಾವುದಾದ್ರು ಪಾರ್ಟಿಗೆ ಹೋದ್ರೂ ಅಷ್ಟೇ ಯು ಆರ್ ದ ಸೆಂಟರ್ ಆಫ್ ಫನ್. ಇಲ್ಲ ನಿಮ್ಮ ಒಂದು ಎನರ್ಜಿ ಇದ್ದರೆ ಅಲ್ಲಿ ದೆ ಫೀಲ್ ಗುಡ್. ಜನರಿಗೆ ದೆ ಫೀಲ್ ವೆರಿ ವೆರಿ ಗುಡ್. ಅದರಿಂದ ಡಿಸ್ಅಡ್ವಾಂಟೇಜು ಇದೆ, ಅಡ್ವಾಂಟೇಜು ಇದೆ. ಜನರು ಸುಮ್ಮನೆ ನಿಮ್ಮನ್ನ ಕರಿಬೋದು, ಇಲ್ಲ ನಿಮ್ಮ ಎನರ್ಜಿ ಚೆನ್ನಾಗಿದೆ ಅಂತ ಜೊತೆನಲ್ಲಿ ಇರ್ಬೋದು, ಬಟ್ ಅವರ ರಿಯಲ್ ಉದ್ದೇಶನ ತಿಳ್ಕೊಳ್ಳಿ ಯಾವಾಗಲೂ ಅಂತ ಹೇಳ್ತಾ ಇದ್ದಾರೆ. ಈ ಜನರದ್ದು ಉದ್ದೇಶ ಏನಿದೆ ನಿಮ್ಮ ಜೊತೆ ಸಮಯ ಕಳೆಯೋದಕ್ಕೆ. ಸೊ ಜನರು ಉದ್ದೇಶ ತಿಳ್ಕೊಂಡು ಆಮೇಲೆ ಮುಂದೆ ಹೋಗಿ ಜನರು
ಜನರ ಉದ್ದೇಶ ತಿಳ್ಕೊಳ್ಳಿ ಫಸ್ಟು. ಯಾಕೆಂದರೆ ನಿಮ್ಮ ಇಂಟ್ಯೂಷನ್ ತುಂಬ ಚೆನ್ನಾಗಿರೋದ್ರಿಂದ ಆ ಉದ್ದೇಶನ ತಿಳ್ಕೊಂಡು ಆಮೇಲೆ ನೀವು ಮುಂದೆ ಹೋದಾಗ ಎಷ್ಟೊಂದು ಹಾರ್ಟ್ ಬ್ರೇಕ್ನೆಲ್ಲ ನೀವು ತಡಿಬಹುದು ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ 8 ಆಫ್ ಸ್ವಾರ್ಡ್ಸ್, ನಿಮ್ಮ ಎಮೋಷನ್ಸ್ ನೀವು ವೀಕ್ನೆಸ್ ಅಂತ ಅನ್ಕೊಂಡ್ಬಿಟ್ಟಿದ್ದೀರಾ. ಈ ಸಮಯದಲ್ಲಿ ನಿಮ್ಮ ಎಮೋಷನ್ಸು ವೀಕ್ ಅಲ್ಲ, ನಿಮ್ಮ ಎಮೋಷನ್ಸ್ ತುಂಬ ಸ್ಟ್ರಾಂಗ್. ಅದು ಎಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅದ್ರ ಮೇಲೆ ಅದು ನಿಮಗೆ ಪೂರಕವಾಗಿ ಸಹಾಯ ಮಾಡ್ತಾ ಇದೆಯಲ್ಲ ನಿಮ್ಮ ವಿರುದ್ಧ ಹೋಗ್ತಾ ಇದೆಯಾ ಅಂತ ಡಿಸೈಡ್ ಆಗೋದು ನೀವು ಎಲ್ಲಿ ಕಾನ್ಷಿಯಸ್ ಆಗಿ ಎನರ್ಜಿನ ಹರಿಯೋಕ್ಕೆ ಬಿಡ್ತಾ ಇದ್ದೀರಾ, ಎಲ್ಲಿ ಕಾನ್ಷಿಯಸ್ ಆಗಿ ನೀವು ಎಮೋಷನ್ಸ್ನ ಜನರು ಯೂಸ್ ಮಾಡ್ಕೊಳ್ಳೋಕೆ ಬಿಡ್ತಾ ಇದ್ದೀರಾ, ಇಲ್ಲ ನೀವು ಅದನ್ನು ತಿಳಿದು ಆ ಎಮೋಷನ್ಸ್ನ ಆ ಕಡೆ ಹರಿಯೋಕ್ಕೆ ಬಿಡ್ತಾ ಇದ್ದೀರಾ. ಸೊ ಇದನ್ನೆಲ್ಲ ತಿಳ್ಕೊಬೇಕಾಗಿರೋದು ತುಂಬ ಮುಖ್ಯ ಆಗಿದೆ. ಈ ರೀಡಿಂಗ್ ಸ್ವಲ್ಪ ಕಾಂಪ್ಲಿಕೇಟೆಡ್ ಅನ್ನಿಸ್ತು ನಿಮ್ಮದು ಗ್ರೂಪ್ ನಂಬರ್ 2, ಬಟ್ ನಿಮಗೆ ಅರ್ಥ ಆಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ನಾನು ಮತ್ತು ಮರ್ಮೇಡ್ಸು ದ ರೆಲ್ಮ್ ಆಫ್ ಮರ್ಮೇಡ್ಸ್ ಏನು ಹೇಳಬೇಕಂತ ಪ್ರಯತ್ನ ಪಡ್ತಿದ್ದಾರೆ. ನಿಮ್ಗೆ ಈ ರೀಡಿಂಗಲ್ಲಿ ಏನು ಅರ್ಥ ಆಗಿಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ ಎಮೋಷನ್ಸು ನಿಮ್ಮ ಪವರು ಅದನ್ನು ಕರೆಕ್ಟ್ ದಿಕ್ಕಲ್ಲಿ ಹರಿಯೋಕ್ಕೆ ಬಿಡಿ. ಕರೆಕ್ಟ್ ಆದವರ ಮೇಲೆ ಇನ್ವೆಸ್ಟ್ ಮಾಡಿ, ಯಾರ ಉದ್ದೇಶ ಏನು ತಿಳ್ಕೊಂಡು ಆಮೇಲೆ ಮುಂದೆ ಹೋಗಿ. ಯಾಕೆಂದರೆ ತುಂಬ ಬೇಗ ಹರ್ಟ್ ಆಗಿ ಹೋಗ್ತೀರಾ. ಮತ್ತು ಎಲ್ಲರಿಗೂ ನಿಮ್ಮ ಪ್ರೀತಿ, ನಿಮ್ಮ ಎನರ್ಜಿ ಫ್ರೀಯಾಗಿ ಕೊಡೋ ಅಂಥ ಒಂದು ಎನರ್ಜಿ ಅಲ್ಲ ನಿಮ್ಮದು. ಯು ಆರ್ ವೆರಿ ಪ್ರೆಷಸ್. ಮತ್ತು ನಿಮ್ಮ ಇಂಟ್ಯೂಷನ್ನ, ನಿಮ್ಮ ಒಳಗಡೆಯಿಂದ ಬರ್ತಾ ಇರೋ ಧ್ವನಿನ ಗಮನ ಕೊಡಿ. ನಿಮ್ಮ ಇಂಟ್ಯೂಷನ್ ತುಂಬ ಸ್ಟ್ರಾಂಗ್ ಆಗಿದೆ. ಸೊ ಅದನ್ನು ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ದಟ್ ಈಸ್ ವಾಟ್ ವಿ ಹ್ಯಾವ್ ದ ಮರ್ಮೇಡ್ ರೆಲ್ಮಿಂದ. ಅದೇ ನಿಮಗೆ ಇಂಪಾರ್ಟೆಂಟ್ ಮೆಸೇಜು. ಯು ಆರ್ ಪ್ರೆಷಸ್ ಆ್ಯಂಡ್ ಯು ಆರ್ ಅ ಲೈಟ್ ಹೌಸ್ ಆ್ಯಂಡ್ ಟ್ರಸ್ಟ್ ಯುವರ್ ಇಂಟ್ಯೂಷನ್. ಅದು ನಿಮ್ಮ ಇವತ್ತಿನ ಮೆಸೇಜಸ್ಸು. ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಕೆಳಗಡೆ ಕಮೆಂಟ್ ಮಾಡಿ ನಿಮ್ಗೆ ಏನು ಅನ್ನಿಸ್ತು ಅಂತ. ನಿಮ್ಮನ್ನ ನೆಕ್ಸ್ಟ್ ರೀಡಿಂಗಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿ ತನಕ ನಿಮ್ಮನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳಿ, ಕಣ್ಣು ತುಂಬ ನಿದ್ದೆ ಮಾಡಿ, ಸೂಪರಾಗಿ ಊಟ ಮಾಡಿ, ಮನ್ಸಾಗಿ ಏನು ಇಡ್ಸತ್ತೆ ಜಾಸ್ತಿ ಮಾಡಿ. ಯು ಆರ್ ವೆರಿ ಪ್ರೆಷಸ್. ನಿಮ್ಮ ಎನರ್ಜಿ ಎಲ್ಲಿ ಹೋಗ್ತಾ ಇದೆ, ಎಮೋಷನ್ಸ್ ಎಲ್ಲಿ ಹೋಗ್ತಾ ಇದೆ, ಅದನ್ನ ಕಾನ್ಷಿಯಸ್ ಆಗಿ ಡಿಸೈಡ್ ಮಾಡಿ ಆ ಕಡೆಗೆ ಡೈವರ್ಟ್ ಮಾಡಿ. ಇಲ್ಲ ಅಂದರೆ ಜನರು ಮಿಸ್ಯೂಸ್ ಮಾಡ್ಕೋಬೋದು ನಿಮ್ಮ ಈ ಒಂದು ಬ್ಯೂಟಿಫುಲ್ ಪ್ಯೂರ್ ಲೈಟ್ ಎನರ್ಜಿನ. ಓಕೆ, ಲವ್ ಯು ಆಲ್. ಟೇಕ್ ವೆರಿ ಗುಡ್ ಕೇರ್. ಬಾಯ್.